ಅದರೊಳರ ನಿಮ್ಮ ಮತವನ್ನು ಮೆರೆಯುವೆ ದುರುಳರ ಕಸರೆ ನಾಶವ ಮಾಡುವೆ ದುರುಳರ ಕಸರೆ ನಾಶವ ಮಾಡುವೆ ಚಕ್ರಾಯುಧದಿಂದ ಸಿರಹರೆ ಗಡ್ಡೆವೆನು ಚಕ್ರಾಯುಧದಿಂದ ಸಿರಹರೆ ಗಡ್ಡೆವೆನು ಚಕ್ರಾಧರನೆಂದು ಚಕ್ರಾಧರನೆಂದು ದೊರೆಯಲಿ ಮೆರೆಯುವೆ ಮುರುಗುವೆ ನಿಮ್ಮಯ ಗರ್ವವ ಮುರುಗುವೆ ನಿಮ್ಮಯ ಗರ್ವವ ಮುರುಗುವೆ ನಿಮ್ಮಯ ಗರ್ವವ ಮುರುಗುವೆ ನಿಮ್ಮಯ ಗರ್ವವ ಮುರಿಯುವೆ ಎಲೈ ದುಷ್ಟತನವ ಬಿಟ್ಟು ಬಿಡು ನಿನ್ನ ಗರ್ವ ಕೊಟ್ಟ ಮಾತನ್ನು ನಡೆಸದೆ ಭಕ್ತನಾದ ಬಲಿ ಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದೆ ಎಲೈ ದೃಷ್ಟತನ್ನವ ಅವನ ಭಕ್ತಿಗೆ ಮೆಚ್ಚಿ ಅವನ ಬಾಗಿಲಿಯಂ ಕಾಯ್ದೆ ವಿರಣ್ಯ ಕಸಪ್ಪ ನರ್ಕಾಸುರ ಭಸ್ಮಾಸುರ ಸೋಮಕಾಸುರ ಮೊದಲಾದ ಸಕ್ಕಿದ ರಕ್ಕಸರಂ ಅವರವರ ಜನ್ಮಕ್ಕೆ ತಕ್ಕಂತೆ ಅವತಾರವನ್ನು ಎತ್ತಿ ನಿರ್ನಾಮ ಮಾಡಿದೆ ಎಲೈ ಧನ್ಯವ ದೇವತೆಗಳಂ ಸಂರಕ್ಷಿಸದ ದೃಷ್ಟರಾದ ನಿಮ್ಮಂತ ಧನುಜರಂ ಒಕ್ಕಲಿಕ್ಕಿ ಚಕ್ರಧರನಂದು ಮೆರೆದೆ ಇಂಥ ರಾಕ್ಷಸ ಅಂತಕ ನಮ್ಮ ಕಕ್ಕಲತೆಗೆ ಮಾತುಗಳ ಮಾಡಿ ಸಾಯಬೇಡಿರಿ ಅತಿ ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲಿರಿ ಕಂಡಿರ ಪುಂಡರಕ್ಕಸರ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲೇ ಸಾಧ್ಯವಾಗಿ ನಿಲ್ಲಲೇ ಮೂಡ ದೃಷ್ಟ ಈ ದಿನ ನೀನು ನನ್ನ ಕೈಯಲ್ಲಿ ಜೀವದಿಂದ ಎಳೆಯಲು ಸಾಧ್ಯವೇ ಇಲ್ಲ ಸಾಧ್ಯವಾಗಿ ಉಳಿವನಲ್ಲಿ ಸ್ವಸತ್ರ ದೇಶ ದೇಶಕ್ಕೆ ಕಾರ್ಗತ್ತಲ ಕಯಂ ಅಸಮಸರಗಳನ್ನು ಬಿಡುವೆ ತರಾರಿಸಿಕೋ ಹಿಂದಕ್ಕೆ ಮೋಸ ಮಾಡಿ ಹಸರು ನಮ್ ಕೊಂದ ರೀತಿಯಲ್ಲ ಎಲೈ ಎಂಬೇಡಿಯೇ ಎಲೈ ಎಂಬೇಡಿ ಈ ವಸತಿಗಳ ಹೆಸರಿಲ್ಲದಂತ ಹಸುವಮ್ಮನಿಗಿಸಿವೆ ಸ್ಥಿತಿಪಾಲಕ ಸೂತ್ರಧಾರಕ ಈ ಕ್ಷಣದಲ್ಲಿ ಸೇರಿಸುವ ನಿನ್ನ ಅಮನರಕ ಎಲ್ಲ ಸಾರಥಿ ಈ ಗರ್ವಿಷ್ಠರಾದ ರಕ್ಕಸಹದ ಮರಿಗೆ ಯಾವ ಜೀವಿಗಳಿಂದ ಮರಣ ಬಾರದಂತೆ ಆ ಚಂದ್ರಮೌಳಿಯಂ ವರವನ್ನು ಕೊಟ್ಟಿರುವನು ಆದ ಕಾರಣ ಈ ತಕ್ಷಣ ಈ ಸಮಯದ ಈ ಮೂರ್ಖರಂ ನಿಗ್ರಹಿಸಲು ಎನ್ನಿಂದಾಗದ ಎಲ್ಲ ಸಾರಥಿ ದೇವ ನಾನು ಮಾಯವಾಗಿ ಹೋಗಿ ಆಲೋಚನೆಯ ಮಾಡಿ ಈ ಮೂರ್ಖರಂ ರುಂಡಗಳಮ್ಮ ಚಂಡಾಡಿಸುತ್ತಿದ್ದರೆ ರಾಕ್ಷಸ ಅಂತಕನೆಂಬ ಹೆಸರಾತಕ್ಕೆ ಎಲ್ಲ ಸಾರಥಿ ದೇವ ನಾನು ಈಗಲೇ ಮಾಯವಾಗೋನು ಅತಿ ಜಾಗ್ರತೆ ಇನ್ನಿಸಂತಾಗ್ಲಿ ದೇವ ಭೋಳಿ ಭೋಳಿರ ಎಲೈ ಖುಲ್ಲನಾದ ನಾರಾಯಣ ಇಲ್ಲಿ ಹರಿಯರು ನಿನ್ನ ತ್ರಾಣ ಹಾಗಲು ನಿನ್ನ ಅಂಗಗಳನ್ನು ಗದನ ನಡಗಟ್ಟಿದವಲ್ಲ ಯಾರ ಅಂಗಾಲಗಳಮ್ಮ ನೋಡುವುದು ನೋಡಲೇ ಮೂಡ ಭೋಳಿರ ಈಗೋ ನಾನು ಬಿಟ್ಟ ಶಕ್ತಿ ಇದಂ ಥರಾರಿಸಿಕೋ ಮುಂಡ ಮಧ್ಯೆ ಇಲ್ಲವೇ ನಮ್ಮ ಹೆದರಿಗೆ ನಿಲ್ಲದ ಮರಿಯಾಗುವ ಜಾಗ್ರತೆ ಆದಮ ಮಾಡೋ ಸಂಗ್ರಾಮ ಮಾಡುವೆ ನಿನಗೆ ನಿರ್ನಾಮ ಬೋಳರ ಜಾಗ್ರದಿಂದ ಹೆಜ್ಜಾಕಿರಲಿಲ್ಲ ಬಂಡ ಗಗನಂತರಕ್ಕೆ ಆರಿಸು ನೋಡು ನಿನ್ನ ರುಂಡ ಎನ್ನಯ ಕಾರ್ಮುಖದ ದಬ್ಬೆಗ ತಡಿಯಲಾರದ ವ್ಯಕ್ತಿ ಎಂಬ ಭ್ರಷ್ಟನು ಮಾಯವಾಗಿ ಹೊಡಿವಾಗಿರವಣ ನೋಡಿದ್ದೇವ ಭೂಪತಿ ನಾನೇ ಸಂರಕ್ಷಣ ಕರ್ತನನ್ನು ಮೆರೆದ್ರು ಆ ತಮ್ಮನದ ಶ್ರೀಯ
ಮೇರೆಗೂ ಶಕ್ತಿ ಸುಧನ ಪರಾಕ್ರಮಕ್ಕೆ ಪಾಲನವಾದರಿಂದ ಸುದರ್ಶನ! ನನ್ನೊಂದು ಒಡೆಯಲೇ ಸಾರದೆ ನಿನ್ನ ಚಿಂತೆಯಲ್ಲಿ ಭೂಪತಿ ದುಃಖ ಪಕ್ಕ ದುಃಖ ರಾಯರೋಳ್ ಗಂಡು ಕಲಿ ಎನಿಸಿದ ಅಣ್ಣ ಅಹೋ ಅಗ್ರ ಇಲ್ಲಿ ಓರ್ವ ನಾರಿಯ ಧ್ವನಿಯಾಗುವುದು ಹಾ ಬೋಳಿರೆ ಹಾಲಲಲ ಆ ವಿಷ್ಣುವೆಂಬ ಭ್ರಷ್ಟನ್ನು ಕಣ್ಣಿಗೆ ಕಾಣದಂತೆ ಮಾಯವಾಗಿ ಹೋದನು. ಹೌದಾ ಆದ ಕಾರಣ ಇಲ್ಲಿರುವ ಅವನ ಸತಿಯಳಾದ ಲಕ್ಷ್ಮಿಯನ್ನು ಸೆರೆ ಹಿಡಿದುಕೊಂಡು ನಮ್ಮ ಪಟ್ಟಣಕ್ಕೆ ಎಳೆದೊಯ್ಯೋಣ ಅಗ್ರಜ ಸುರಕುಲ ತೇಜ. ಹೇ ಸಾಗರನ ಸುತ್ತಿ ಸಿರಿ ಸೌಭಾಗ್ಯ ದಾತೆ ಗೋಡೆರ ಏಡಿ ವಿಷ್ಣುವಿನ ಮೇಲೆ ಅಷ್ಟೊಂದು ಚಿಂತೆ ಅಯ್ಯೇ ಸುಂದರೇ ಇನ್ನು ಮೇಲೆ ಮತ್ತೆ ಬಿಡು ಏಡಿ ವಿಷ್ಣುವಿನ ಚಿಂತೆ ನಾನು ನಿನಗೆ ಸರಿಯಾದ ಜೊತೆ ಏ ಸುಂದರೇ ಇನ್ಯಾತಕ್ಕೆ ತಡ ಬಾಬಾ ಬೈಲಿಗೆ ನಿನ್ನ ಹಚ್ಚು ಮೆಚ್ಚಿನ ಪ್ರಿಯ ಸುಂದರ ಬಂದಿರುವೆ ಜನಯ ಬಂದು ಚಂದದಿಂದ ಮಾತನಾಡ ಏ ಸುಂದರೇ ನಿನ್ನ ಭಯ ಬಿಡ ಏ ವೈಹಾರೇ ಆ ಏಡಿ ವಿಷ್ಣುನ ಚಿಂತೆಯಲ್ಲಿ ಮಾಡಿ ನೀನೇನು ಸುಖ ಪಡೆಯುವ ಸುಂದರೇ ಏ ಸುಂದರೇ ಏ ಮೋಹನಂಗೆ ಎನ್ನಂತ ಗಂಡಿಗರಿಯ ಆಲೋಚನೆ ಮಾಡು ಸುಂದರೇ ಏ ವೈಹಾರೇ ಏ ಮೂರ್ಖಳೇ ಏ ಸುಂದರೇ ಗೋಳಿನ ಕೈಲಾಗದ ಏಡಿ ವಿಷ್ಣುನಿಂದ ನೀನೇನು ಸುಖ ಪಡುವೆ ಏ ಸುಂದರೇ ಬಾಪ್ರೇ ಒಂಟಿಯಾಗಿ ಸಿಕ್ಕ ನಿನ್ನಂತ ಸುಂದರಿ ನಾರಿ ಮಣಿಯದು ಎಂದಿಗೆ ಬಿಡವನಲ್ಲಿ ಈ ಶಕ್ತಿ ಸುಧ ನಮ್ಮ ಅಸರಪತಿ ಏ ಸುಂದರೇ ಹೇ ಮೋಹನಂಗೆ ಒಂದೇ ಒಂದು ಚಂದದಿಂದ ಮಾತನಾಡಿ ವೈಹಾರಿ ಏ ಸುಂದರೇ ಇನ್ನು ಮೇಲೆ ಮರ್ತು ಬಿಡು ವಿಷ್ಣು ಮೇಲೆ ಚಿಂತೆ ನಾನೇ ನಿನಗೆ ಸರಿಯಾದ ಜೊತೆ ಏ ಸುಂದರೇ ಗೋಳಿನ ದಿಟ್ಟ ಲೋಹಾವತಿ ಸಿಂಹಾಸನಕ್ಕೆ ಸಾಮ್ರಾಟನಾದ ಎನಗೆ ನೀನು ಏನು ಬೇಕಾದರೆ ಬೇಡ ಈ ಕ್ಷಣವೇ ನಿನ್ನ ಮನದಾಶೆ ಈಡೇರಿಸಿ ನಿನ್ನನ್ನು ಆನಂದ ಪಡಿಸುವೆ ಏ ಸುಂದರೇ ನಿನಗೆ ಬೇಕಾದರೆ ಕಾಮಧೇನು ಕೊಡಲೆ ಇಲ್ಲವೇ ರಂಭಾ ಊರ್ವಶಿ ಮೇನಕ ತಿಲೋತ್ಮರಂಬ ರಾಷ್ಟ್ರ ತಿಲೋತ್ಮರಂಬ ಸುರನಾರಿಗರಿ ನಿನ್ನಂತ ಚಾಕರಿಗೆ ನಿಲ್ಲಿಸಲೇ ಏಳೆ ಪ್ರಿಯ ಸುಂದರಿ ನಿನ್ನ ಮನದೊಳಗೆ ಭಯ ಪಡೆದು ಎನಗ ಲೋಹಾವತಿ ಪಟ್ಟಣಕ್ಕೆ ಪ್ರಯಾಣ ಮಾಡೆ ಮನೋಹರಿ ಹಾಗಾದರೆ ನೀನು ಜಿಂಕೆ ಮರಿ ಅಂತ ಗಾಬರಿ ಹಾಗೆ ಮಾಯಾಕಾರನಾದ ಕಪಟ ವಿಷ್ಣುವಿನಂತೆ ನೀನು ನಮ್ಮಣ್ಣನಂತ ರಸಿಕನಿಗೆ ಕಾಮನವಿಲ್ಲೇ ಆಕೆ ಸುಂದರಿ ಅಂದ ಮೇಲೆ ಅಂತ ಎಂಬೇಡಿಯಾದ ಮಾಯಾಕಾರಿ ಆಸೆ ಬಿಟ್ಟು ನಮ್ಮ ಆಗ್ರಜನಿಂದ ಸರಸದಿಂದ ಆತನೋಡು ಸುಖದ ಆನಂದದ ಮಾತುಗಳನ್ನಾಡಿ ನಿನ್ನಗೆ ಮನ ಆನಂದವಾಗುವಂತೆ ರತಿ ವಿಲಾಸದೋಳು ಕೂಡಿ ಎಂಪಡಿ ಮಾಯಾಕಾರನ ಸತಿ ಬಿಟ್ಟು ಬಿಡು ಅಂತ ಎಂಬೇಡಿಯ ಮೇಲಿನ ನಿನ್ನ ಅಮೂಲ್ಯ ಪ್ರೀತಿಯನ್ನು ದಿಟ್ಟ ನಮ್ಮಣ್ಣ ಶಕ್ತಿ ಸೂದರನ ಮೇಲಿಡು ನಿನಗೆ ಸುಖವಾಗುವುದು ನೋಡು ವಿಷ್ಣುವಿನ ರಾಣಿ ಪಣಿಬೇಣೆ. ಅಹೋ ಅಣ್ಣಗಳಿರ ಆಕೆ ಸುಂದರಿ ನೀವು ದಾರು ನಾವು ಪ್ರಸನ್ನ ಶಕ್ತಿ ಸುಂದರಿ ನಿಮ್ಮ ದೇಶದ ಹೌದು. ಏ ಸುಂದರಿ ಈ ವನಾಂತರಕ್ಕೆ ಬಂದ ಕಾರಣವೇನು ಅಣ್ಣಗಳಿರ ನನ್ನನ್ನು ಎಳೆದುಕೊಂಡು ಹೋಗುವುದಕ್ಕೆ ಬಂದಿರುವಿರಾ? ಏನು ಕೇಳಿರಿ? ನ್ಯಾಯವೇನೋ ದಾನವೇಂದ್ರ ನೀವು ಬೈಯುವುದು ಆಸೆಯಿಂದ ಎನ್ನ ಕಾಡುವುದು
ಅಣ್ಣಗಳಿರ ಸುಂದರಿ ಏನು ಅರಿಯದ ಒಂಟಿ ಹೆಣ್ಣೆಂದು ತಿಳಿದುಕೊಂಡು ಎನ್ನ ಕಾಂತನಿಲ್ಲದ ಸಮಯದಲ್ಲಿ ನನ್ನನ್ನು ಈ ರೀತಿ ಕಾಡುವುದು ನಿಮಗೆ ಒಳ್ಳೆಯದು ಅದೇದಕ್ಕೆ ಒಳ್ಳೆಯವಳಲ್ಲ ಸುಂದರಿ ಅಣ್ಣಯ್ಯ ಸುಮ್ಮನೆ ನನ್ನನ್ನು ಒಡ ಹುಟ್ಟಿದ ತಂಗಿ ಎಂದು ತಿಳಿದುಕೊಂಡು ಎಣ್ಣೆ ಸರಿಯನ್ನು ಬಿಟ್ಟು ಬಿಡು ಅಣ್ಣ ಬರುವುದು ನಿಮ್ಮಿಬ್ಬರಿಗೆ ಆಕೆ ಮಧುರವಾಣಿ ನಿನ್ನ ಗಂಡನು ನಮ್ಮ ಹಾರ್ಬಟಕ್ಕೆ ಎದರಿ ಕಾಣದೆ ಕಣ್ಮರೆಯಾದನು. ಹೌದೇ ಅಣ್ಣಯ್ಯ? ಅಂತ ಬಣ್ಣನ ಕೂಟ ನೀನೇನು ಸುಖ ಪಡಿವಿ. ಆಕೆ ಸುಂದರಿ ಅಣ್ಣಯ್ಯ ಆದ ಕಾರಣ ನಮ್ಮಣ್ಣನನ್ನೇ ಗಂಡನೆಂದು ಪ್ರೀತಿಸಿದರೆ ನಿನ್ನ ತನ್ನ ಮಹಾರಾಣಿಯಂತೆ ಸಂತೋಷದಿಂದ ನಿನ್ನಂಬರಿಸಿದರ. ಆಕೆ ಸುಂದರಿ ಅಣ್ಣಯ್ಯ ತಾತ್ತು ಪ್ರಯುಕ್ತ ಸುಮ್ಮನೆ ನಮ್ಮ ಹಿಂದೆ ಬಂದರೆ ಸರಿ, ಎಲ್ಲವಾದರ ಬಳಿರೆ ಹಿಡಿದು ಎಳದೊಯ್ಯುವರು ನಾರಿ ಇಡೀ ನಮ್ಮ ಮಂದಿರಕ್ಕೆ ದಾರಿ. ಹೇ ಲಕ್ಷ್ಮಿಯ ಆ ಪಕ್ಷಿ ವಾಹನದ ಎಚ್ಚರೆತ್ತಿದರೆ ನಿನ್ನ ಕುಕ್ಷಿ ಬಗೆದು ಸಾಗರಕ್ಕೆ ನೂಕು ಬಿಡುವೆ. ಹೌದೇ ಸುಂದರಿ ಅಣ್ಣಯ್ಯ? ಒಂದು ವೇಳೆ ಪಕ್ಷ ವಹಿಸಿ ಭಿಕ್ಷಕನಾಗಿ ಶಂಕರನ ಅಡ್ಡ ಬಂದರು ಅವರ ಶಿರವ ಮರಗಳಿದು ದ್ರಾಕ್ಷಾದಿಯಲ್ಲಿ ಎಳೆದು ಅವಳಿಗೆ ನಾನೇ ಅಧ್ಯಕ್ಷನಾಗುವೆ. ಸುಂದರಿ ಅಣ್ಣಯ್ಯ ಈ ಕ್ಷಿತಿಯಲ್ಲಿ ನಮ್ಮಿಬ್ಬರ ಸರಿಸಮನ ಪರಾಕ್ರಮಗಳು ಯಾರಿಲ್ಲ ನಾರಿ ಪುಣ್ಯ ಬುದ್ಧಿ ಆಗಿರುವನು ಪರಾರಿ. ಇಲ್ಲ ದುರ್ಮಾರ್ಗರೇ ಸುಂದರಿ ಮರೆ ದುರುಳ ರಕ್ಕಸ ನಿಮ್ಮ ಪೌರುಷ ಎನ್ನೊಳಗೆ ನ್ಯಾಯವೇನು ದಾನವೇಂದ್ರ ನೀವು ಗೈಯುವುದು ಆಸೆಯಿಂದ ಎನ್ನ ಕಾಡುವುದು ಎನ್ನ ಬಯಸುವುದು. ಕೆಲವು ದುರ್ಮಾರ್ಗರೇ ಕೆಲವು ಭಂಡರೇ ಹೆಣ್ಣು ಒಂಟಿ ಹೆಣ್ಣೆಂದು ತಿಳಿದುಕೊಂಡು ಬಾಯಿಗೆ ಬಂದಂತೆ ಮಾತನಾಡುತ್ತಿರುವೆ. ಸಹಜವಾಗಿ ಸುಂದರಿ ಹೆಣ್ಣು ಸಣ್ಣ ಮನಸ್ಸು ಮಾಡಿಕೊಂಡು ಮಣ್ಣನ್ನು ತೋಡಿದರೆ ನಿಮ್ಮ ವಂಶವು ಹಾಳಾಗಿ ಹೋಗುವುದು. ನಿಮ್ಮ ವಂಶ ಹಾಳಾಗುವುದು. ಕೆಲವೋ ಭ್ರಷ್ಟ ಸುಮ್ಮನೆ ನನ್ನ ಕಾಂತನಿಲ್ಲದ ಸಮಯದಲ್ಲಿ ನನ್ನನ್ನು ಕಾಡುವುದು ನಿಮಗೆ ತರವಲ್ಲ. ಭ್ರಷ್ಟ ಸುಂದರಿ ಏನು ಮಾತನಾಡಿದೆ? ಪರಮ ಪಾಪಿಷ್ಟ. ಆಕೆ ಹುಚ್ಚ ಮುಂಡೆ ಎಚ್ಚರ ತಪ್ಪಿ ಇಚ್ಛ ಬಂದಂತ ಮಾತನಾಡಿದರೆ ಮುರಿದು ಬಿಡುವೆ. ಮುರಿಯುವೆ. ಕೆಲವು ಭಂಡ ನಮ್ಮ ಪಂಥವನ್ನು ಬಿಡುವವರು ನಾವಲ್ಲ. ಆದ ಕಾರಣ ನಮ್ಮ ಅಣ್ಣಯ್ಯನು ನಿನ್ನ ಮೇಲೆ ಪೂರಾ ಮನಸ್ಸು. ಇದಕ್ಕೆ ಪ್ರತಿ ಮಾತನ್ನಾಡದ ಎದುರುತ್ತರ ಕೊಡದ ಬಳಿರೆಯಲ್ಲ. ವೀರನಾದ ಎಲ್ಲ ಮಾತಿಗನುಸಾರವಾಗಿ ನಮ್ಮ ಆಗ್ರಹದ ಕೈ ಪಿಡಿದು ಸುಖ ಪಡು ಇಂದಿರಾವಾಸಿ ಇದೇ ನಮ್ಮೆಲ್ಲರ ಅಪೇಕ್ಷೆ. ಹೇ ಹುಚ್ಚ ಮುಂಡೆ ನುಡ್ಡಿಗೆ ಕಡ್ಡು ಬಿಟ್ಟು ನುಡ್ಡಿಗಳನ್ನು ಬಿಡು ಎಂದರೆ ಕಂಡಂತ ಮಾತನಾಡುತ್ತೀಯಲ್ಲ, ಜನಗೆ ಎಲ್ಲದಕ್ಕರ ಭದ್ರಕವು ಹೆಚ್ಚಿಸಬೇಡ. ಸುಂದರೇ ಭಂಡ ನಿನ್ನ ಗಂಡನಾದ ಚಂಡ ನಮ್ಮ ನೆನೆಸಿಕೊಂಡು ಗೋಳಾಡಬೇಡ. ನೀನು ಸುಖವಾಗಿ ಬಾಳಬೇಕೆಂಬ ಅಪೇಕ್ಷೆದರೆ ಈ ಕಲಿಕಂಠಿ ಇರುವ ಶಕ್ತಿಸ್ಥರ ಒಡಗುಡು ಕಡಿಸುಕೊಡು. ಇಲ್ಲವಾಯ್ತೆ ಕರುಣ ಇಲ್ಲದ ಕಟಕ್ಕನಿಂದ ಈ ನಿನ್ನ ಕಟ್ಟಗದಿಂದ ಸುರೋ ಮರೆಗಡಿವೆ. ಮೋಹನಂಗೆ ನಿನ್ನ ಬಿಡಿಸಿಕೊಳ್ಳುವ ಬಲಡ್ಡರಾರನ್ನು ನಾನು ನೋಡಿಕೊಳ್ಳುವೆ ಕಂಡಿಯ ಇಂದರಾಕ್ಷಿ. ನಾನು ಮುನಿದರ ಬಗೆಯುವ ಹೇರಿಗಳ ಕುಕ್ಷೆ ಭಂಡ ಬಂಡ ರಕ್ಕಸನ ಬಿಡು ನೀತ ಬುದ್ಧಿ
ಅದಮ್ಮ. ಕೋಳಿಗೆ ಬಂಗಾರ ಗೆಜ್ಜೆ ಕಟ್ಟಿದರೆ ತಿಪ್ಪೆ ಕೆದರುವುದು ಬಿಡುವುದಿಲ್ಲ. ನಿನ್ನಂತ ಶ್ರೀಯಳಿಯ ನಾನು ಎಷ್ಟು ಬಗೆಯಿಂದ ಹೇಳಿದರು ನಿನ್ನ ಮಾತು ನೀನು ಬಿಡುವುದಿಲ್ಲ. ಹೌದೇ? ಏ ಸುಂದರಿ, ನಮ್ಮ ಮಾತು ಕೇಳಿ ನಮ್ಮ ಮನೆಗೆ ಬಂದರು ಸರಿ. 5 ತಿಂಗಳ ಪೂಜೆ ಮಾಡಿ 9 ತಿಂಗಳ ಗಂಡು ಮಗುವನ್ನು ಎತ್ತುಕೊಂಡು ಆ ಮದುವೀರನದ ಮಾಯಾಕಾರನದ ಆಶೆಯನ್ನು ಬಿಡಿಂದ ರಕ್ಷೆ. ಇದೇ ನೋಡಿ ನಮ್ಮ ಸಾವಿತ್ರಿಗೆಲ್ಲ ಅಪೇಕ್ಷೆ. ಎಲ್ಲ ಮೂರ್ಖ. ಏ ಮುಂಡ, ಏ ಮುಂಡ, ಹದ್ದಿನಂತ ಏ ಹುಚ್ಚಮುಂಡ, ಕಾಗಿನಂತ. ಏ ಸುಂದರಿ, ಇಲ್ಲ ಹದಮ. ಎಲೈ ಅದಮಳೆ, ಎಲೈ ಮೂರ್ಖಳೆ, ಎಲೈ ಸುಂದರಿ, ಮೂರ್ಖ. ಎಲೈ ಏ ಮೂರ್ಖ. ಮುಂಡ, ನಾನೆಷ್ಟು ಬೇಡಿಕೊಂಡಿರೋ ಒಂದೇ ಹಠವನ್ನು ಹಿಡ್ಕೊಂಡಿಲ್ಲ. ನಾವೇನು ದಾನವೇನ ನೀವು ಬೈಯುವುದು ನಿನ್ನ ಮೇಲಿನ ಆಸೆಯಿಂದ ಎನ್ನ ಕಾಡುವುದು ಎನ್ನ ಬಯಸುವುದು. ಎಲ್ಲೋ ಹದಮರೆ, ಏ ಅದಮಳೆ, ಎಲ್ಲೋ ಮೂರ್ಖರೇ, ಏ ಮೂರ್ಖ, ಎಲ್ಲ ಓ ರೀತಿ ನೀತಿ ಇಲ್ಲದ ಏ ನೀನು ಕೇಳಿದೆ ಎಣ್ಣೆ? ನಿಮ್ಮ ಅಜ್ಞಾನಕ್ಕೆ ನಾನೇನು ಹೇಳಲಿ? ಏ ಸುಂದರಿ, ನಿನ್ನ ಅಜ್ಞಾನಕ್ಕೆ ನಾನೇನು ಹೇಳಲಿ ಸುಂದರಿ? ಒಂದು ಸಂದೇಶವನ್ನು ಹೇಳ್ತೇನೆ, ಚೆನ್ನಾಗಿ ಕೇಳಿ. ಅದೇನು ಚೆನ್ನಾಗಿ ಹೇಳು ಸುಂದರಿ. ಅದೇನು ಸಂಚಾರವೇ ಹೇಳು ಸುಂದರಿ? ಗಿಡದ ಮೇಲೆ ಹಣ್ಣನ್ನು ಬಯಸದಂತೆ ಬಯಸಿದಂತೆ ಸೇದ ಬಾವಿಯಲ್ಲಿ ನೀರು ಕೊಂಡು ಸೊಂಕುವ ಆಸೆ ಪಟ್ಟಂತೆ ನಿನ್ನನ್ನು ಬಯಸಿದಂತೆ ಮೋಹನಂಗೆ ಅದರಂತೆ ನೀವು ನನ್ನನ್ನು ಬಯಸುವುದು ತರವಲ್ಲ. ಅದು ಯಾತಕ್ಕೆ ತರವಲ್ಲ ಸುಂದರಿ? ಏ ಸುಂದರಿ, ಮಾಡಬೇಡ ಎನ್ನಳು ಅದು ತರ್ಕ. ಯಾತಕ್ಕೆ ಸುಂದರಿ? ಎಲೈ ನಾರಿ ಕ್ಷೀರ ಕಡಲೋಳು ಉದ್ಭವಿಸಿದ ಸುಂದರಿ, ನಿನ್ನ ರೂಪ ಲಾವಣ್ಯಕ್ಕೆ ಕಟುಕಲಿ ದುರೀಣನಾದ ನಮ್ಮಣ್ಣನು ಮನಸ್ಸೋತಿರುವನ. ಎಲೈ ಬಯ್ಯಾರೇ, ಎಲ್ಲೋ ದುರ್ಮಾರ್ಗ. ಹೊಳಿರೆ ನಿನ್ನ ರೂಪ ಕಂಡ ಚಂದ್ರನು ಅಂದಗೆಟ್ಟು ಎಂದಿಗೂ ಸರಿಯಾಗಿ ಇಲ್ಲವೆಂದು ಅಮಾವಾಸ್ಯ ದಿನದಂದು ಯಾರಿಗೂ ಕಾಣದಂತೆ ಮಾಯವಾಗಿ ಹೋಗಿರುವನ. ಎಲೈ ಸುಂದರೇ, ಎಲ್ಲೋ ಭ್ರಷ್ಟ. ಈ ನಿನ್ನ ನೇತ್ರಂಗಳನ್ನು ಕಂಡು ಕಮಲವು ಬಾಡಿ ಹೋಯಿತು. ಈ ನಿನ್ನ ಬಡ ನಡುವಿನ ನಡಿಗೆ ಕಂಡು ಸಿಂಹವು ಕವಿ ಸೇರಿತ. ಎಲೈ ಕಳ್ಳ ಕೃಷ್ಣನ ವಿಷ್ಣುವೇ ಪತಿಯೇ, ಎಲ್ಲೋ ಹದಮ. ಈ ನಿನ್ನ ಜಡೆಯಂ ಕಂಡ ಸರ್ಪವು ರಕ್ತ ಉಕ್ಕಿತ. ಎಲೈ ಕ್ಷೀರ ಸಾಗರನ ಕುಬರೇ, ಎಲ್ಲೋ ಭ್ರಷ್ಟ. ಹೊಳಿರೆ ದಿಟ್ಟಾದಿ ದಿಟ್ಟ ನಮ್ಮಣ್ಣನು ನಿನ್ನ ಮೇಲೆ ಮನಸ್ಸಿಟ್ಟು ನಮ್ಮ ಪಟ್ಟಣ ಸಹಿತ ಕರ್ತವ್ಯ ಮರೆತು ಬಿಟ್ಟಿರುವರ. ಆದ ಕಾರಣ ಇಂಥ ದೃಢ ಮನಸ್ಸಿನಿಂದ ನಂಬಿದ ನಮ್ಮಣ್ಣಯ್ಯ ನಮ್ಮ ಕರುಣೆಯಿಂದ ನೋಡು, ಪ್ರೀತಿಯಿಂದ ಮಾತನಾಡು. ಎಲೈ ಸುಂದರೇ, ಎಲ್ಲೋ ಹದಮ. ನಿನ್ನ ರೂಪಕ್ಕೆ ಸರಿಯಾಗಿರುವುದೇ ಹೇಳು. ಯಾತಕ್ಕೆ ಇಂಥ ಮಾತುಗಳನ್ನು ಆಡ್ತೀಯಲ್ಲೇ ವಯ್ಯಾರೆ? ಬಳಿರೆ ಹಲಲಲ. ನಿನ್ನ ಪಡೆಯ ಬಣ್ಣದ ಪ್ರಕಾಶ ಸೂರ್ಯರ ಪ್ರಕಾಶಕ್ಕಿಂತಲೂ ಅಧಿಕವಾಗಿರುವುದು. ಕೇಳಿದೆಯಾ ಲಕ್ಷ್ಮಿ ಎಂಬ ನಾರೇ, ಬೇಗನ ವರಿಸುವಾರೇ ನಮ್ಮಣ್ಣಯ್ಯನನ್ನು ವಯ್ಯಾರೆ. ಏನೇ ಏಡಿ ವಿಷ್ಣುವನ ಸತಿ ನೀನಂತ ಆದರದ ಗೆದ್ದಿ ಇನ್ನೇತಕ್ಕೆ ಆಲೋಚನೆ ಮಾಡಿದೆ. ಎಲ್ಲೋ ಹದಮ. ನಿನ್ನ ಗರ್ಭದಲ್ಲಿ ಒಂದು ಉತ್ತಮವಾದ ಬೀಜವನ್ನು ಬಿದ್ದೆ. ಒಂದೇ ವರ್ಷದಲ್ಲಿ ಎತ್ತಿ ಹಾಡಿಸುವಂತೆ ಮಗುವನ್ನು ಎತ್ತಿ ಹಾಡಿಸಿ ಏನೇ ಮುರ್ಕಳೆ ಮೂರ್ಖ. ನಮ್ಮ ಪಟ್ಟಣಕ್ಕೆ ಇಂಥದೆಂಬ ನಮ್ಮ ಹಿಂದೆ ಬಾಯಿಂದ ಕರೆದರೆ ಒಳ್ಳೆ ಎನ್ನುವಿಯಾ? ಸಹಜವಾಗಿ ಹೇಳುವಿನು, ನಮ್ಮ ಮಾತು ಮೇರಿಯಾ? ಸಹಜವಾಗಿ ಮೀರು. ಏ ಸುಂದರೇ, ಎಲ್ಲೋ ಹದಮ. ಗಳಿಗೆ ನನ್ನ ದೈವ ತ್ರಾಣ ನಮ್ಮಲ್ಲಿಲ್ಲವೇ? ಏ ಸುಂದರೇ, ಎಲ್ಲೋ ಭ್ರಷ್ಟ. ಅದರಿಂದ ಸುಖವಾಗಲಾರದಿಂದ ನಿನ್ನನ್ನು ಪ್ರೀತಿಯಿಂದ ಮನೆ ಒಪ್ಪಿಸಿ ಕರೆದುಕೊಂಡು ಹೋಗಬೇಕೆಂಬ ನನಗೆ ಮನಬಯಕೆ ಇರುವುದಾ? ಏ ಸುಂದರೇ, ಎಲ್ಲೋ ಭ್ರಷ್ಟ. ಇದಕ್ಕೆ ಮರು ಮಾತು ಹಾಡಿದರೆ ಈ ಕ್ಷಣವೇ ನಿನ್ನ ಧರನ ಎಳೆದೆಯೋ ನಿನ್ನ ಮನಸ್ಸು ಒಪ್ಪುತ್ತ ಕಾರ್ಯಕ್ರಮದ ಫಳಾಗಿವೆ. ಏ ಸುಂದರೇ, ಎಲ್ಲೋ ಹದಮ. ಅದರ ತಾವರಿಯ ಪುಷ್ಪದಿಂದಿರುವ ನಿನ್ನ ಬುದ್ಧವಾದ ದೇಹಕ್ಕೆ ಕಷ್ಟ ಕೊಡದ ಎನ್ನಿಗೆ ಸ್ವಾಧೀನ ಮಾಡಿಕೊಳ್ಳಬೇಕೆಂಬ ಅಭಿಲಾಷ ಇದೆ. ಏ ವಯ್ಯಾರೇ, ಎಲ್ಲೋ ದುರುಳ. ನಿನ್ನಂತ ಏ ಸುಂದರೇ, ಏ ಸುಂದರೇ, ಎಲ್ಲೋ ಹದಮ. ಎನ್ನ ಸ್ವಾಧೀನ
ವಿವಾಹವನ್ನ ಮಾಡಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ನಿನ್ನನ್ನು ವಿಧೇಯತೆಯಿಂದ ಕೇಳಿಕೊಳ್ಳುವೆ. ಕೇಳಿದೆಯಾ ಲಕ್ಷ್ಮಿ ಎಂಬ ಸುಂದರಿ? ನಿನ್ನ ಇದಕ್ಕೆ ಅಭಿಪ್ರಾಯವನ್ನು ಹೇಳೇ ವಯ್ಯಾರಿ. ಇಲ್ಲ ದುರ್ಮಾರ್ಗರೇ, ಏ ದುರ್ಮಾರ್ಗ! ಹದಮರೆ, ಏ ಹದಮರೆ! ಎನ್ನ ಶ್ರೇಷ್ಠ ಪತಿಯೇ ವಿಷ್ಣುವಿಯೋ, ನಾನೇ ನಿನಗೆ ಸರಿಯಾದ ಜೊತೆ ಸುಂದರಿ. ಆತನನ್ನು ಬಿಟ್ಟು ಅರ್ಗಳಿಗೆ ಕ್ಷಣ ಮಾತ್ರ ಜೀವಿಸಲು ಸಾಧ್ಯವಿಲ್ಲ. ನಾನು ನಿನ್ನನ್ನು ಬಿಟ್ಟು ಒಂದು ಕ್ಷಣದಲ್ಲಿ ಇರಲಾರ ಸುಂದರಿ. ಇಲ್ಲೋ ಹದಮ, ಏ ಮೂರ್ಖಳೇ! ಇಲ್ಲೋ ಮೂರ್ಖ, ಏ ಮೂರ್ಖಳೇ! ಇಲ್ಲೋ ಹದಮ, ಏ ಹದಮರೆ! ದುರುಳ, ಏ ದುರುಳ! ನನ್ನ ಪತಿ ಇಲ್ಲಿಗೆ ಏನಾದರೂ ಬಂದರೆ ಬಂದರೆ ತುಂಡು ತುಂಡು ಮಾಡಿ ಬಿಡುವ ಸುಂದರಿ. ಬರೆಯಲೇಬೇಕೆ? ಸುಂದರಿ ಬರುವನು ತಾಳು. ಬರೋ ಸುಂದರಿ. ಏನಿಲ್ಲ, ಈ ಕ್ಷಣವ ಬರ ಹೇಳ ಸುಂದರಿ. ನೀನಿಲ್ಲಿ ಎಗ್ರೇಡ ಬೇಡ. ಏ ಅದಕ್ಕೆ ಸುಂದರಿ. ನಿನ್ನ ಗಂಡ ನಮ್ಮ ಹಾರ್ಬಟ್ಟಕ್ಕೆ ತಾಳದ ನಿನ್ನ ಗಂಡ ನಮ್ಮ ಹಾರ್ಬಟ್ಟಕ್ಕೆ ತಾಳಲಾರದೆ ವಿಷ್ಣು ಎಂಬ ಭ್ರಷ್ಟನ ಮಾಯವಾಗಿ ಹೊಡಿ ಹೋಗಿರುವನ ಸುಂದರಿ. ಎಲ್ಲೋ ಭ್ರಷ್ಟ, ಏ ಸುಂದರಿ! ನಿನ್ನಂತ ಪೌರುಷ ಒಂದು ಹೆಣ್ಣಿನ ಮೇಲಲ್ಲ. ಅದ್ ನಿನ್ನ ಗಂಡನನ್ನು ಪೌರುಷ ನನಗೆ ಬೇಕಾಗಿಲ್ಲ ಸುಂದರಿ. ನನ್ನ ಶ್ರೇಷ್ಠ ಪತಿಯ ವಿಷ್ಣುವಿಯೋ, ನಾನೇ ನಿನಗೆ ಶ್ರೇಷ್ಠ ಪತಿಯೋ ಸುಂದರಿ. ಸುಮ್ಮನೆ ನನ್ನಿಂದ ಇಲ್ಲಿಂದ ಹೊರಟು ಹೋಗಬೇಕು. ಅದ್ ಯಾತಕ್ಕೆ ಹೊರಟು ಹೋಗೋದು ಸುಂದರಿ? ಮೂಡ, ಏ ಮೂರ್ಖಳೇ! ಹೆಚ್ಚಿಗೆ ಮಾತನಾಡಿ ಕೆಟ್ಟು ಹೋಗಬೇಡ. ಈ ಭ್ರಷ್ಟ ಲಕ್ಷ್ಮಿ ನುಡಿದ ನುಡಿ ಅಂತ ಕೇಳಿದ್ಯಾ? ಆ ವಿಷ್ಣುವೇ ಇವಳಿಗೆ ಶ್ರೇಷ್ಠ ಪತಿಯಂತೆ. ಈ ಘಾತಕಿಯ ಮೇಲೆ ಪಟ್ಟನೆ ಒಂದು ಪೆಟ್ಟನ್ನು ನೆಟ್ಟು ಬಿಡಲೇ. ಜರೈ ಮೂರ್ಖಳ, ಭಂಡ, ನಿನ್ನ ಪತಿಯ ಸುದ್ದಿಯನ್ನು ಎನ್ನಗೆ ತಿತ್ತಿ ತಿತ್ತಿ ಹೇಳಬೇಡ. ಬಳಿರೆ ಹಲರ ನಮ್ಮ ಯೋಗ್ಯ ಭಯಪಟ್ಟು ಕಾಣದ ಕಣ್ಮರೆಯಾಗಿ ಓಡಿ ಹೋಗಿರುವನು. ಆದ ಕಾರಣ ನಮ್ಮ ನಗರಕ್ಕೆ ಬಾ ರೂಪವತಿ, ಇಲ್ಲವಾದರ ಪುಲ್ಲದಗುವುದು ನೋಡು ನಿನಗೆ ದುರ್ಗತೆ. ಹೇ ಸುಂದರಿ, ಶ್ರೀಲೋಕವೆಲ್ಲ ತಲಕಳಗಾಗಿ ಮಾಡುವ ದಿಟ್ಟಾದ ದಿಟ್ಟ ಶಕ್ತಿಯುತನ ಮಹಾರಾಜನಿಗೆ ನೀನೇ ಗಂಡನಂದಿ ಯಾವ ಲೆಕ್ಕದೊಳಗ ಜವ. ಏ ಸುಂದರಿ, ಅವನ ಎನ್ನೊಡನೆ ಸಮರಕ್ಕೆ ಬಂದರೆ ಈ ನಿನ್ನ ಖಡ್ಗದಿಂದ ಜಡಿದು ಬಿಡುವೆ. ಏ ಸುಂದರಿ, ಧುರುಳ, ಮಾತು ಮಾತಿಗೆ ರೀತಿ ತಮ್ಮ ನುಡಿಗಳನ್ನು ಬೆತ್ತರಿಸಬೇಡ. ಏ ಬಿಡಬೇಡ. ಭಂಡ, ಈ ಬೆಳಗಿನ ಜಾವ ಬಳ ಭಾಸ್ಕರನಂತ ಕೊಂಗೊಳಿಸುವೆ. ಏ ಸುಂದರಿ, ಸೂರ್ಯನ ಕಿರಣದಂತ ಮನವರವಾಗಿ ಮನ ಮೆಚ್ಚಿಸಬೇಡ. ಏ ಪಡಬೇಡ. ನಿನ್ನಂತ ರೂಪವಾಗಿ ಬೀಸೋದಕ್ಕೆ ಆ ನಿನ್ನ ಗಂಡನಾದ ಸರಿ ಜೋಡಿ ಅಲ್ಲ. ಏ ಸುಂದರಿ, ಆದ್ದರಿಂದ ಮರ್ತು ಬಿಡ. ಏಡಿ ವಿಷ್ಣುನ ಸೊಲ್ಲ, ನಾನೇ ನಿನಗೆ ತಕ್ಕ ಶೂರನಂದು ತಿಳಿದಿಯಾ ನಾರಿ? ಹೇಳಿ ನಮ್ಮ ಪಟ್ಟಣಕ್ಕೆ ದಾರಿ. ಏ ಬಂಡಳೆ, ಬಂಡಳೆ, ಏನು ಮಾತನಾಡಿದೆ? ನಿಮಗೆ ಶಾಪವನ್ನು ಕೊಡುವೆನು. ಏ ಸುಂದರಿ, ಏ ಸುಂದರಿ, ಶಾಪ ಎನ್ನಾಗಿ ಹೋದು ದುರ್ಮಾರ್ಗರು, ದುರ್ಮಾರ್ಗರು. ನಿನ್ನಂತ ಬಂಡ ಬಂಡ ಶಾಪ ಎನ್ನಂತ ಗಂಡಿದರೆ ತಗೊಳ್ಳುವ ಸುಂದರಿ. ಏ ಸುಂದರಿ, ಬಂಡಾರ ಕೇಳೋ ನಿಮ್ಮ ಬಾಯಿಯೊಳಗೆ ಇನ್ನ. ಬಂಡಾರ ಕೇಳೋ ನಿಮ್ಮ ಬಾಯಿಯೊಳಗೆ ಇನ್ನ ಬಳಿಗಾಲದ ಒಳಗ. ಶಾಪ ಹೇಳಿ ಕೊಡುವೆ ಪಾಪ, ಶಾಪ ಎನ್ನಾಗಿ ಹೋದು ದುರ್ಮಾರ್ಗರು, ದುರ್ಮಾರ್ಗರು. ಶಾಪ ಹೇಳಿ ಏ ಒಬ್ಬ, ನಿನ್ನ ಶಾಪ ಎನ್ನ ಗಂಡನಿಗೆ ತಗೊಳ್ಳುವ ಸುಂದರಿ. ಭಂಡರೆ, ಏ ಬಂಡರೆ, ಮೂರ್ಖರೇ, ಏ ಮೂರ್ಖರೇ, ಹದಮರೆ, ಏ ಮೂರ್ಖರೇ. ಹೆಣ್ಣು ಸಣ್ಣ ಮನಸ್ಸು ಮಾಡಿಕೊಂಡು ಮಣ್ಣು ತುಳಿದರೆ ನಿಮ್ಮ ವಂಶ ಹಾಳಾಗಿ ಹೋಗುವುದು. ನಿನ್ನ ವಂಶ ಹಾಳಾಗುವುದು. ನಿನ್ನ ವಂಶಕ್ಕೆ ಬೆಂಕಿ ಬೀಳುವುದು. ನಿನ್ನ ವಂಶಕ್ಕೆ ಬೆಂಕಿ ಬೀಳುವುದು ಸುಂದರಿ. ನಿನ್ನ ಕೈ ಕಾಲುಗಳು ಕತ್ತರಿಸಿ ಹೋಗುವು. ನಿನ್ನ ಗಂಡ ಬೆಲೆ ಸುಂದರಿ. ನಿನ್ನ ಅಲ್ಲೆಲ್ಲ ಉದುರಿ ಹೋಗುವು. ನಿನ್ನ ಅಲ್ಲನ್ನು ಉದುರುವ ಸುಂದರಿ. ಮೂರ್ಖ, ಏ ಸುಂದರಿ, ಮಾಡಬೇಡ ಇಬ್ಬರು ಎನ್ನೊಳ ತರ್ಕ. ಅದು ಹೇತಕ್ಕೆ ಹಾಗೆ ನಾರಿ ಹೇಳುವೆನು ಕೇಳಿ ಇನ್ನೊಂದು ಸಾರಿ. ಹೇ ಬಂಡ ಮುಂಡೆ, ಇಲ್ಲ ಹದಮ, ನಮ್ಮ ವಂಶ ಹಾಳಾಗಲೆಂದು ಬಗಳಿವೆಯಾ? ಸಹಜವಾಗಿ ಹೇಳುವೆನು. ನಿನ್ನಂತ ಬಂಡ ಬಂಡ ಶಾಪ ಎನ್ನಂತ ಗಂಡಗಲಿಗೆ ತಲಕುವುದಲ್ಲ. ತಟ್ಟೆ ತಟ್ಟುವುದು. ಏ ತಲಕುವುದಲ್ಲ ಸುಂದರಿ. ಭಂಡ, ಏ ಮೂರ್ಖ, ಮೂರ್ಖ, ನಿನ್ನನ್ನು ಜಡಬುಡಿ ಹಿಡಿದೆಳೆದರೆ ನಮ್ಮ ರಾಜ್ಯದ ಕುಲ ಚೆಟ್ಟಿ ಬರುವುದರಿಂದ ಕುಂದಿ ಹತ್ತಳದ. ಏ ದುರ್ಮಾರ್ಗ, ದುರ್ಮಾರ್ಗ, ಸೊಲ್ಲಿಗೆ ಅರಿಯರದು ಕಲ್ಲದರಂದು ಬಗಳಿವೆಯಾ? ಸಹಜವಾಗಿ ಹೇಳಿ. ಏ ಸುಂದರಿ, ಅದಮ್ಮ,
ಬೋಳಿರ ಬಂಡನಾದ ನಿನ್ನ ಗಂಡ ನಮ್ಮ ಅಂತ ಬಂದಿದರಾದರೆ ನಿನ್ನನ್ನು ಎನೆಗೆ ಒಪ್ಪಿಸಿ ಓಡಿ ಬಂದನಾತಕ್ಕೆ ಓಡಿ ಹೋಗಿಲ್ಲ. ಏ ಸುಂದರೇ ಹಲೋ ಹದಮ್ಮ, ಏ ಈ ಕೈ ಹೇಳ ನುಡಿಯಂ ಕಳೆದ ಅವಳ ಮಾತಿ ಮರ್ಯಾದ ಪಡೆದ ನಮ್ಮ ನಗರಕ್ಕೆ ಎಳೆದ ನಡಿ ಅನುಜ ಈ ಮಾದ ಸಹಜ ನಾರಿ ಹೇಳುವುದು ಕೇಳು ಒಂದು ಸಾರಿ. ಚೆನ್ನಾಗಿ ಹೇಳದಮ್ಮ. ಆ ವಿಷ್ಣುವಿನನ್ನು ಮರಿ ನಮ್ಮ ಅಣ್ಣನನ್ನೇ ಗಂಡನೆಂದರೆ ಸರಿ. ವಯ್ಯಾರಿ ಹಲೋ ಹದಮ್ಮ, ಈ ಮಾತನ್ನು ಮೀರಿದೆಯಾದರೆ ನಿನ್ನ ಗೋಳಾಟ ನೋಡಲು ಈ ಸಭಾ ಜನರು ಸೇರಿ ನಿನ್ನ ಸೀರೆಯನ್ನು ಪಡೆದರೆ ಹೋಗುವುದು ನಿನ್ನ ಮಾನಾರೆ. ಲೈ ಸುಂದರೇ, ಹಲೋ ಭ್ರಷ್ಟ, ನಮ್ಮ ಕೈಯಿಂದ ನಿನ್ನ ಸೆರೆ ಬಿಡಿಸುವುದಾರೆ ಸಿಂಗಾರಿ. ಒಂದು ಲೋಕಗಳಲ್ಲಿ ನೀನೇ ಮಹಾಸುಂದರಿ, ಹಾಗೇ ನಾಟ್ಯ ಮಯೂರಿ ಹದಮ್ಮ, ಬಳಿರೆ ಹಲಲಲ ಇಂದ್ರನು ಹಲ್ಲೆಯನ್ನು ಬಯಸಿದಂತೆ ನಮ್ಮ ಅಗ್ರಜನು ನಿನ್ನನ್ನು ಬಯಸಿರುವನು. ಆದ ಕಾರಣ ನಮ್ಮಣ್ಣಯ್ಯನು ಕೂಡ ಸೇರಿ ಮನಸ್ಸೊಂದಾಗಿ ಬರೆದರೆ ಉತ್ತಮವಾದ ಪುತ್ರ ಸಂತಾನ ಪಡೆವೆ. ಹಾಗೆಯೇ ಸುಂದರಿ, ಆ ಪುತ್ರನನ್ನು ಎತ್ತಿಕೊಂಡು ಆ ಮತಹೀನ ವಿಷ್ಣುವಿನನ್ನು ಮರೆತು ನಮ್ಮ ಬಂಧು ಬಾಂಧವರ ಬೆರೆತು ಸುಗಮಂ ಪಡೆಯಬಾರೆ ನಳನಾಮಗಿ ನಮ್ಮಣ್ಣಯ್ಯನಿಗೆ ಆಗುವ ಪ್ರಾಣನಾಯಕಿ. ಸೈರಿಸಲಾರೆ ಈ ಮನದ ತಾಪ ಸತತವು ಸಂತಾಪ ಬಿರುಗಾಳಿಯ ದೀಪ ಆ ಬಿರುಗಾಳಿಯ ದೀಪ. ನಾನು ಈ ಕಾಟಿಗಳ ಹಿಡಿದೆನು ಎನ್ನಾಸೆಯಲ್ಲ ಮಣ್ಣಾಯಿತಲ್ಲ ಕಣ್ಣೀರ ಗೋಳಲ್ಲ ಸೈರಿ ಸಲಾರೆ ಈ ಮನದ ಕೃಷ್ಣ ತಾವು ಸಂತಾಪ ಬಿರುಗಾಳಿಯ ದೀಪ ಬಿರುಗಾಳಿಯ ದೀಪ. ಅಣ್ಣಗೈದ, ಏ ಮಂಡೆ ಮಂಡೆ ನಾನು ಸೆರೆಗೊಡ್ಡಿ ಕರ ಮುಗಿದು ಸಿರಬಾಗಿ ಬೇಡಿಕೊಳ್ಳುವೆನು. ಹ. ನನ್ನನ್ನು ಒಡ ಹುಟ್ಟಿದ ತಂಗಿ ಎಂದು ತಿಳಿದುಕೊಂಡು ಎನ್ನ ಸೆರೆಯನ್ನು ಬಿಟ್ಟು ಬಿಡು ಅಣ್ಣ ರಾಜ. ಕೃಷ್ಣ ಆಹೇ ಸುಂದರಿ, ಆಹೇ ಸುಂದರಿ, ಅಣ್ಣಯ್ಯ, ನಿನ್ನ ಗೋಳಾಟವನ್ನು ನೋಡಲಾರದೆ ನನಗೆ ನಿನ್ನ ಮೇಲೆ ಕರುಣ ಹುಟ್ಟಿತು, ನನಗೆ ಮನ ಕರಗಿತು. ಅಯ್ಯೇ ಸುಂದರಿ, ಅಣ್ಣಯ್ಯ, ಆದ ಕಾರಣ ನಿನ್ನ ಸೆರೆಯನ್ನು ಬಿಟ್ಟು ಬಿಡುವೆ, ನೀನು ಇನ್ನು ಹೋಗಬಹುದು. ಆಹೋ ಅನುಜನಾದ ಬಸದನ, ಆಕೋ ಅಣ್ಣನಾದ ಶಕ್ತಿಸುದನೇ ಚಾಮಣಿಯನ್ನು ಸೆರೆಯನ್ನು ಬಿಟ್ಟು ಬಿಡು. ಶೂರರಾದ ನಾವು ನಮ್ಮ ಕುಲ ವೈರಿಯಾದ ವಿಷ್ಣು ಅಲ್ಲಿ ಅಡಿಗೆರಿವೆ, ಅಲ್ಲಿಗೆ ಹೋಗಿ ಅವರ ಸೆರೆ ಹಿಡಿದು ಧೀರಗಳನ್ನು ನಡಿನಡೆ ಅನುಜ ಈ ಮಾತು ಸಹಜ. ಎಲೈ ನಾರೇ, ನಮ್ಮ ಅಗ್ರಜನ ಆಜ್ಞೆಯಾಯಿತು, ನಿನ್ನ ಸೆರೆ ಎಂಬಿಡುವೆನು, ನೀನಿನ್ನು ನಿನ್ನ ಅರಮಂದಿರಕ್ಕೆ ಹೋಗಬಹುದು. ಬಳಿರೇ ಎಲೈ ಸಾರದೆ. ಆ ವಿಷ್ಣುವನೆಂಬ ಭ್ರಷ್ಟನು ಎಲ್ಲಿ ಅಡಗಿದ್ದರೂ ಅವನ ಇರುವಲ್ಲಿಗೆ ಜೈ ಬೇರೆ ಮಾಡಿಸಲೇ ಸಾಧ್ಯ. ಕಾಂತ, ಅಹೇ ಸುಂದರಿ, ಅರಮಂದಿರದಲ್ಲಿ ವಿಶ್ರಾಂತಿಯನ್ನು ತೆಗೆದುಕೋ ಎಂದು ಹೇಳಿ ಆ ಕುಳ್ಳ ರಕ್ಕಸರಿಗೆ ಕೈಗೆ ಒಪ್ಪಿಸಿ ಕಳ್ಳನಂತೆ ಎಲ್ಲಿ ಮಾಯವಾಗಿ ಹೋಗಿದ್ದೆ ಪ್ರಿಯ. ಮಾಡಬಾರದು ಇಂಥ ಅನ್ಯಾಯ. ಆ ದುಷ್ಟ ರಾಕ್ಷಸರನ್ನು ಸುದರ್ಶನ, ಸುದರ್ಶನ. ಮಗ್ನನಾಗಿರುವನು ಮೋಹನಾಂಗಿ. ಸುದರ್ಶನ ಕರ್ಕೊಂಬರ್ರಿ. ನನ್ನ ಮೋಹದ ರಮಣಿ, ಆ ದೃಷ್ಟ ದಾನವರ ಕೂಡ ಯುದ್ಧವನ್ನು ಮಾಡಿ ಜಯಿಸಬೇಕಂದರೆ ಅವರಿಗೆ ಯಾವ ಜೀವಿಗಳು ಒಡನೆ ಕದನ ಮಾಡಿದರೂ ಅವರಿಗೆ ಮರಣ ಬಾರದಂತೆ ಆ ಪರಶಿವನು ವರವನ್ನು ಕೊಟ್ಟಿರುವನು. ಆಹೇ ಸುಂದರಿ, ಸುಂದರ, ಆದ ಕಾರಣ ಅದರ ಮರ್ಮವನ್ನು ಅರಿತು ನಾನು ಕಾಣದಂತೆ ಮಾಯವಾದೆನ. ಆಹೇ ರಮಣಿ, ರಮಣ,
ಆದರೆ ನಾನು ಅವರನ್ನು ಸಮ್ಮರಿಸುವುದಕ್ಕಾಗಿ ವ್ಯಚನೆ ಮಗ್ನನಾಗಿರುವನು. ಆಹೇ ಮೋಹನಾಂಗಿ, ಮೋಹನಾಂಗ, ಇಂಥ ಸಮಯದಲ್ಲಿ ನೀನು ಅವಸರ ಪಡುವುದು ಸರಿಯಲ್ಲ. ಆ ಕೂಳ ರಾಕ್ಷಸರಂ ಸಂಹಾರ ಮಾಡಿ ಶಿಷ್ಟ ರಕ್ಷಣೆ ಮಾಡುವ ಸಮಯ ಸಮೀಪಿಸಿದೆ. ಸ್ವಲ್ಪ ಕಾದು ನೋಡುವಂತಳಾಗೋ ರಾಣಿ ಪಣವೀಣೆ. ಸುದರ್ಶನ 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 ಕಾಂತ ಧೀಮಂತ. ಸುದರ್ಶನ ಸುದರ್ಶನ ನಿಂತಾಳ ಕಡು ಏಕೆ ನಿಂತಾಳ ಕಡು ಬೇಡಿಕೆ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲ ಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡು ಬಿಡಿಕೆ, ಈಕೆ ನಿಂತಾಳ ಕಡು ಬಿಡಿಕೆ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನು ನಿನ್ನ ಬಣ್ಣ, ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನು ನಿನ್ನ ಬಣ್ಣ, ಒಳದಂಗ ಚೆನ್ನ ಅಂತಿರನ್ನ ಕೋಲಾರದ ಮೀನ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನು ನಿನ್ನ ಬಣ್ಣ, ಬೆಳದಂಗ ಚೆನ್ನ ಅಂತಿರನ್ನ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಗ ಮಾಡಿದೆ ಕರೇಲಾವೀನ, ಭಾರತೀಯನ ಬಣ್ಣ. ಬಾಗಲ ಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡು ಬಿಡಿಕೆ, ನಿಂತಾಳ ಕಡು ಬಿಡಿಕೆ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಣ ಕಡುವೆ ಬಿಡ್ರಪ್ಪ, ಬಾಣ ಕಡುವೆ ಬಿಡ್ರಿ. ಅದ ಕರ್ಕೊಂಬರ್ರಿ ಕರ್ಕೊಂಬರ್ರಿ, ಇತ್ಲ ಕರ್ಕೊಂಬರ್ರಿ, ಅತ್ಲಾಗಲ್ಲ ಇತ್ಲ ಕರ್ಕೊಂಬರ್ರಿ. ಅದ ಅದ ದಾರ್ಬಿಡ ದಾರ್ಬಿಡ ಅಮ್ಮ ತಾಯಿ ಎಲ್ಲ ತುಳಿದಾರಮ್ಮ, ಅಮ್ಮ ಕುಂದ್ರಮ್ಮ ಸೇರಿಗೆ. ಆ ತಪ್ಪು ಬೇಡ ಜೂಕಿಕ್ಕಿರ ಅವ್ರ ಮುದಿರ ಮ್ಯಾಗ ಸರ್ಕಾರಪ್ಪ ಸರ್ಕಾರ ಅವ್ರು ದಾರಿ ಬಿಡ ಅವ್ರಿಗೆ. ಅದ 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 ಅಬ್ಬಬ್ಬಬ್ಬಬ್ಬಬ್ಬ ಏನಪ್ಪ ಹೋಯ್ತು ನಾವು ಅವಾಗ. ಹಿಂದಕ್ಕೆ ಸರ್ಕಾರ ಹಿಂದಕ್ಕೆ ಸರ್ಕಾರ ಹಿಂದಕ್ಕೆ ಸರ್ಕಾರ ಹಿಂದಕ್ಕೆ ಸರ್ಕಾರ ಮಾಡೋಣ ಹಿಂದಕ್ಕೆ ಸರ್ಕಾರ. ಹೌದಾ
ತಂದೆಗೆ ದಗ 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 ತಂದೆಗೆ ದಗ ದಗ ತಂದೆಗೆ ದಗ ದಗ ತಂದೆಗೆ ದಗ ಹೌದಾ ಅಲ್ಲ ಅಲ್ಲ ಹಾಕ್ರಪ್ಪ ಒಂದು ಚೇರ್ ದೊಣಕೊಂಬಿಟ್ಟತ ನೀರು ಕೆಂಪನ ಗಲ್ಲದ ಪೇರೆ ಒಳ್ಳೆ ನಡಬೇಡ ನನ್ನ ಮಾರೆ ಮೈ ಮರೆತ ಕುಂತಾಗ ಈ ನಗಬೇಡ ನನ್ನ ನೋಡೆ ದೌವರ ಮಾವಾರಿ ನನ್ನ ಜೀವ ದೌವರ ಮಾವಾರಿ ನನ್ನ ಜೀವ ನಿನ್ನ ಮ್ಯಾಲ ಕಂಡಿನಿ ಕನಸ ಬಿಡಲಿ ನಾಯಂಗ ನಿನ್ನ ಕಂಪನ ಗಲ್ಲದ ಪೇರೆ ಹಳ್ಳಿ ನಡಬೇಡ ನನ್ನ ಮಾರೆ ಮರೆತ ಕುಂತಾಗ ಈ ನಗಬೇಡ ನನ್ನ ನೋಡಿ ನೀನದು ಬಾರಿ ವೈಮಾನೆ ನಿನ್ನ ಪ್ರೀತಿ ಮಾಡಿ ಆಗಿನ ಉಚ್ಪಾಲೆ ನೀನದು ಬಾರಿ ವೈಮಾನೆ ನಿನ್ನ ಪ್ರೀತಿ ಮಾಡಿ ಆಗಿನ ಉಚ್ಪಾಲೆ ನಿನ್ನ ಸಲುವ ತಲೆ ಕೇಟ ಪ್ರಿಯ ಕಚ್ಚೇನು ಕಾಕೇತ ತಿಳಿದೈತೆ ನಿನ್ನ ಬಣ್ಣ ಒಡೆದಾದ ನನಗ ಕಣ್ಣ ತಿಳಿದೈತೆ ನಿನ್ನ ಬಣ್ಣ ಒಡೆದಾದ ನಮಗ ಕಣ್ಣ ಮೈ ಮರೆತ ಕುಂತಾಗ ಈ ಮಗದಾದ ನನ್ನ ನೋಡೆ ಸೈಲಾನ್ಸ್ ದೇವಾ ತಾವುದಾರಂತ ಕೇಳಿದೆ ಒಂದು ಕಾಳು ಕೊಡ್ತೋಳು ಅಯ್ಯಪ್ಪ ಎರಡು ಕಾಳು ಕೊಡಿ ಬುಗುಲ್ ಬರಂಗ್ ಮಾಡ್ತಿ ಗುಡಿ ಗುಡಿ ಗೆಲ್ಲಿಸಿ ಕಡರೋಸದಿಂದ ಬಂದವರನ್ನು ತಾವುದಾರಂತ ಕೇಳಿದ ರಾಜ ರವಿಕೋಟಿ ತೇಜ ಬಂದವರನ್ನು ತಾವುದಾರಂತ ಕೇಳಿದ ದೇವ ಎದ್ದು ಬಂದು ಹೇಳಪ್ಪ ಇರಳ ಮಾವ ಒಡೆಯತ್ ಮಾಡಿ ಮಾಡ್ಬೇಡಪ್ಪ ಬೋಳಿರ್ಯೇ ಎಲೈ ಮಾನವ ದೇವ ಗುಡಿ ಗುಡಿ ಎಂಬ ಸಿಂಹ ಧ್ವನಿಗೆ ದಡ್ಬಡಲೆಂದು ಈ ಪಟವಿ ಎಂಬಿಟ್ಟು ದಡ್ಡ ಬಡ್ಡೆಯುವ ಹೌದಾ ಮಾನವ ದೇವ ಎನ್ನ ಆರ್ಭಟದ ದೆಬ್ಬೆಗೆ ಸಬ್ರಾಜರು ಭಯಗೊಂಡು ಎಣ್ಣೆಗೆ ಶರಣಾಗತರಾದರು ಹೌದಾ ಮಾನವ ದೇವ ಸಾಗರಗಳು ಉಕ್ಕೇರಿ ಗಿರಿಶಿಖರಗಳು ಸಿಡಲು ಬಿದ್ದವ ಇಂತಹ ಬಲಿಷ್ಠನ ಮುಂಭಾಗದಲ್ಲಿ ನಿಂತು ವಂದನೆಯ ಮಾಡಿ ಮಾತನಾಡಿಸುವ ನೀನು ಉದಾಹರಣೆ ಸರಿ ಎಂದಕ್ಕೆ ಜಜ್ಜರನೆ ಓ ದೇವ ನಾಮದಾರೆಂದರೆ ಕರ್ನಾಟಕ ದೇಶದಲ್ಲಿ ತಯಾರಾಗಿದೆ ಸಿಮೆಂಟು ಅದರಷ್ಟು ಗಟ್ಟಿಯಾಗಿಲ್ಲ ಇವಾಗಿನ ಗೋರ್ಮೆಂಟು ಪ್ರತಿಯೊಬ್ಬರ ಆಗಬೇಕಂತಾರ ಪಂಚಾಯತಿ ಪ್ರೆಸಿಡೆಂಟು ನಾನು ಪ್ರೆಸಿಡೆಂಟ್ ಆಗಬೇಕಂತ ಕಳೆದುಕೊಂಡೆ ಲಕ್ಷಗಳಲ್ಲಿ 18 ಲಕ್ಷಗಳನ್ನು ಕಳೆದುಕೊಂಡು 8 ಓಟಿನೊಳಗೆ ಒಂಟ ಬಂದ ಬಂಟ ಸಾರಥಿ ನಾನಲ್ಲವೇನ ದೇವ ಹೇಳಬೇಕು ತಮ್ಮ ನಾಮಾಂಕಿತವ ಬಳಿರ್ಯೇ ಎಲೈ ಸಾರಥಿಯನ್ನ ನಾಮಾಂಕಿತವೇನೆಂದು ಕೇಳಿದೀಯಾ ಹೌದು ದೇವ ಚಂಡ ಪ್ರಚಂಡ ಭುಜಬಲೋರ್ ದಂಡ ಹ ಕಂಡಣದೊಳ್ಳೆದುರಾದ ಬಂಡರ ಮಂಡಗಳಂ ದಿಂಡು ಕಡೆವ ಕಂಡ ಬೇರುಂಡ ಚತುರ್ದಶನ ಭುವನದಲ್ಲಿ ಅಂಡ ಪಿಂಡ ಬ್ರಹ್ಮಾಂಡಗಳ ಮಡಗೂಡಿದ ತ್ರಿಮೂರ್ತಿಗಳಲ್ಲಿ ಪ್ರಖ್ಯಾತನಾದ ಹಾಗೂ ಅಷ್ಟ ದಿಕ್ಪಾಲಕರಲ್ಲಿ ಶ್ರೇಷ್ಠನಾದ ಶ್ರೀಮನ್ ನಾರಾಯಣನ ಬಲಾಸ್ತದಲ್ಲಿ ಪ್ರಶಸ್ತಿದ್ದೆ ಮೆರೆಯುವ ಸುದರ್ಶನನೆಂಬ ಜಾಣ ನನಗೆ ಎದುರಾಗಿ ಬಂದ ಅಧಮರ ರುಂಡಗಳನ್ನು ಚಂಡಾಡುವ ಕದನ ಪ್ರವೀಣ ನನಗೆ ಸರಿ ಸಮಾನರೇ ಇಲ್ಲವೆಂದು ಒಡೆಸು ಜಯ ಬೀರೀಕ್ಷಣ
ಈ ಹೂವಿನ ಮಂಟಪಕ್ಕೆ ಬಂದ ಕಾರಣವೇನು ರಾಜ ರವಿಕೋಟೆ ತೇಜ? ಬಳಿರ್ಯ ಎಲೈ ಸಾರಥಿ ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದ್ಯಾ? ಹೌದು ದೇವ. ಬಳಿರ್ಯ ದುಷ್ಟರಂ ನಷ್ಟಗೊಳಿಸಿ ಶ್ರೇಷ್ಠರಂ ರಕ್ಷಿಸುವ ಅವತಾರ ಮಹಿಮನಾದ ಶ್ರೀಮಾನ್ ಮಹಾವಿಷ್ಣುವು ನಿನ್ನಿನ ದಿನ ಎನ್ನಂ ಧಿಕ್ಕರಿಸಿ ಈಗ ದೇವತರಿಗೆ ಬಾಧೆ ಕೊಟ್ಟ ಕುಲ್ಲ ರಾಕ್ಷಸರಾದ ಶಕ್ತಿ ಶೋಧರ ಪ್ರಚೋದನ ಆ ಧನುಜರೋಳ್ ಇದ್ದಕ್ಕೆ ಹೋಗಿ ಆ ಮೂರ್ಖರಿಗೆ ಜೀವಿಗಳಲ್ಲಾದವರಿಂದ ಮರಣ ಬಾರದಂತೆ ಆ ಪರಮೇಶ್ವರನು ವರವಂ ಕೊಟ್ಟಿರುವಲಾದ ಕಾರಣ ಶ್ರೀಯರಿಗೂ ಇದಂ ತಿಳಿದು ಸೋಲನ್ನು ಅನುಭವಿಸಿ ಹಿಂತಿರುಗಿ ಬಂದ್ರವೇನೋ ಅಲಾ ಸಾರಥಿ ಭೂಪತಿ. ಈಗ ಅದೇ ಚಿಂತೆಯಲ್ಲಿ ಮಗ್ನನಾಗಿರ್ವೇನೋ ಅಲಾ ಸಾರಥಿ ಭೂಪತಿ. ಬಳಿರ ನಾನು ಓರ್ವನೆ ಹೋಗಿ ಜೀವಿ ಎಲ್ಲದ ನಾನು ಆ ಕೂಳರಂ ಸಂಮರ್ಶ ಶ್ರೀಯರಿಗೆ ಕೊಡಬೇಕು ಪಾತ್ರನಾಗಬೇಕೆಂದು ಬರೋಣವಾಯ್ತು ಕಂಡೇ ಸರ್ದೆ ತೀತನ ಬಂದ ಸಂಗತಿ ಭೂಪತಿ. ಮುಂದೆ ಸಂಗತಿ ಇಲ್ಲ ಕೃಷ್ಣನ್ ಮಾತಾಡ ಕೃಷ್ಣ ನಮೋ ನಮೋ ನಾರಾಯಣ. ನಿನಗೆ ವಂದನೆಯ ಮಾಡುವೆನು ಈ ನಿನ್ನ ಆಯುಧವಾದ ಸುದರ್ಶನ. ನಿನಗೆ ದಿಗ್ವಿಜಯವಾಗಲಿ ಸುದರ್ಶನ, ಎಚ್ಚಾಗಲಿ ನನ್ನ ಸೂರತನ. ಬಳಿರೇ ರಕ್ಕಸರ ಸಮೂಹವೆಂಬ ವಿಪಿನಾಂತರಕ್ಕೆ ಪಾಪಕ ಸ್ವರೂಪನಾದ ರಾಕ್ಷಸಾಂತಕನೇ. ಅಹೋ ಸುದರ್ಶನ, ನೀನು ಈ ರೀತಿ ಚಿಂತೆ ಮಾಡುವುದು ಬಿಡು ಬಿಡು ಬೇಗನೆ. ಬಳಿರೇ ಪಟ್ಟುತರ ವೀರಾವೇಶವುಳ್ಳ ಮಧುಮೂರ್ಖರ ರುಂಡಗಳಂ ಚಂಡಾಡುವೆನ. ಆಹೋ ಸ್ವಾಮಿ. ಅಹೋ ಸುದರ್ಶನ, ನಿನ್ನ ಆಜ್ಞೆಯಿಂದ ತಳ ವಿತಳ ಪಾತಾಳ ನಿನ್ನ ಆಜ್ಞೆ ಪಾಲಿಸಿ ಕೀರ್ತಿ ಪಡೆವೆ. ಆಹೋ ಸ್ವಾಮಿ. ಅಹೋ ಚಕ್ರ ಇದಾವೆ. ಆದರೆ ಇಲ್ಲಿಯವರೆಗೂ ಎಣ್ಣೆಗೆ ಸೋಲೆಂಬುದು ಕನಸಿನಲ್ಲಿಯೂ ಕಂಡವನಲ್ಲ. ಆದರೆ ನಿನ್ನಿನ ದಿನ ಆ ಕೂಳನಾದ ಶಕ್ತಿ ಶೋಧನ ಪ್ರಚೋದನೆಂಬ ಅದಮರೊಡನೆ ನೀವು ಎನ್ನಂ ಧರಿಸದೆ ಉದ್ದಕ್ಕೆ ಹೋದದ್ದರಿಂದ ನಿಮಗೆ ಸೋಲಾಯಿತು. ಆಹೋ ಸ್ವಾಮಿ. ಅಹೋ ಸುದರ್ಶನ, ಆ ಧನುಜದ ಮರಿಗೆ ಶಿವನು ಜೀವಿಗಳಿಂದ ಮರಣ ಬಾರದಂತೆ ವರವಂ ಕೊಟ್ಟಿರುವನಾದ ಕಾರಣ ನಿಮಗೆ ಇಂಥ ಪರಾಭವವಾಯಿತು. ಆಹೋ ದೇವಾ. ಅಹೋ ಸುದರ್ಶನ, ಇಂದಿನ ದಿನ ನಾನು ಓರ್ವನಿಗೆ ನೀವು ಅಭಯ ಕೊಟ್ಟರೆ ತಕ್ಷಣವೇ ಆ ಮೂರ್ಖರ ಶಿರಗಳ ಮರೆತು ತಂದು ನಿಮ್ಮ ಪಾದಾಂಗಳ ಮುಂದಿಡುವೆ ದೇವಾ. ದಿವ್ಯ ಪ್ರಭಾವ. ಅಹೋ ಸುದರ್ಶನ, ಹೇಳುವನು ಕೇಳೋ. ಸುದರ್ಶನ ಸುದರ್ಶನ ನಚ್ಚದೆ ನಿನ್ನ ನಚ್ಚದೆ ನಿನ್ನ ಸುದರ್ಶನ. ಅಹೋ ಸುದರ್ಶನ, ಹೇಳುವ ಲೋಹವತಿಯ ಆತಮರ ಸತ್ಯ ಸೋದನ ಪ್ರಸೋದನರ. ಅಹೋ ಸುದರ್ಶನ, ಹೇಳುವನು ಕೇಳೋ. ಲೋಹವತಿಯ ಆತಮರ ಸತ್ಯ ಸೋದನ ಪ್ರಸೋದನರ. ಎನ್ನನ ಬೈದರು ವಿತ್ತಕ್ಕೆ ಕರಿದರು, ಎನ್ನನ ಬೈದರು ವಿತ್ತಕ್ಕೆ ಕರಿದರು. ಲಕ್ಷ್ಮೇಶ್ವರಯ್ಯನು ಪಿಡಿದರು, ಲಕ್ಷ್ಮೀ ಆಚಾರ್ಯನು ಪಿಡಿದರು. ಬಾ ಸುದ
ಸುದರ್ಶನ ಮೆಚ್ಚದೆ ನನ್ನನ ಮೆಚ್ಚದೆ ನನ್ನನ ಬಾ ಸುದರ್ಶನ ಎಲ್ಲ ಚತುರ ಮತಿಯುತ ನಾಥ ಎಲ್ಲ ಸುದರ್ಶನ ನಾನು ಮೆಚ್ಚಿದನೆ ನಿನ್ನಯ ಸೂರತನ ಆದರೆ ಬಲ್ಯದ ತನುಚರೋ ನೀನು ಓರ್ವನಿ ಹೇಗೆ ಯುದ್ಧವ ಮಾಡಿ ಜಯ ಸಾಧಿಸುವೆ ಎಲ್ಲ ಸುದರ್ಶನ ಆಹೋ ದೇವಾ ಆದ ಕಾರಣ ನಾನು ಒಂದು ಆಲೋಚನೆ ಮಾಡುತ್ತಿರುವನು ಆ ರಕ್ಕಸರು ಮಹಾಬಲ್ಯದವರು ಶಿವನವರ ಪ್ರಸಾದಕರು ಇಂಥವರನ್ನು ನಾನಿಲ್ಲದೆ ನೀವು ಓರ್ವನಿ ಹೇಗೆ ಜಯಿಸಿ ಬರುವೆ ವಿಚಾರವಾಗಿ ಜಯಿಸಿ ಬರುವೆ ನಾರಾಯಣ. ವಿಚಾರ ಮಾಡಿ ನೋಡು ಸುದರ್ಶನ ಮಾಡಿ ನೋಡು ವೇಚನ ಬಳಿರೇ ಎಲ್ಲ ಹಿರಣ್ಯ ಕಶ್ಯಪನನ್ನು ಸಿಡಿದ ಲಕ್ಷ್ಮೀಪತಿ ಅಹೋ ಸುದರ್ಶನ ಬಿಡು ಬಿಡು ನಿನ್ನ ಮರದ ಭ್ರಾಂತಿ. ಬಳಿರೇ ಗುಡ್ಡಿ ಎಂಬ ಸಿಡಿನ ನಾರಬಟ್ಟದಂತೆ ಹೋಗಿ ಆ ಪುಂಡರಾದ ಲೋಹಾಪತಿಗೆ ಬಂಡರ ಶಿರಗಳನ್ನು ಕತ್ತರಿಸ ನಿಮ್ಮ ಪಾದ ಪುಂಡರಿಗೆ ತಂದೊಪ್ಪಿಸಿದ್ದರೆ ಬಳಿರೇ ಅಲೆಲೆಲೆಲೆಲೆಲೆಲೆಲೆಲ. ನಾನು ನಿನ್ನ ಆಯುಧ ನಡೆಸಿ ಸಾರ್ಥಕವೇನು? ಆಹೋ ನಾರಾಯಣನೇ, ಅಹೋ ಸುದರ್ಶನ ಈ ಇಳಾ ಮಂಡಳದಲ್ಲಿ ಪ್ರಶಸ್ತ ಬಲಶಾಲಿ ಎಂದೆನಿಸಿ ಸಾರ್ಥಕವೇನು? ಆಹೋ ನಾರಾಯಣನೇ, ಅಹೋ ಚಕ್ರ ಇದಾವೆ ಬಿಡು ನಿನ್ನ ಸಂಶಯವನ್ನು ದೇವ, ಬೇಗನ ಕೊಡು ನನಗಪ್ಪಣೆ. ಈ ಕ್ಷಣವೇ ಹೋಗಿ ಆ ಮೂಢ ಮತಿಗಳ ಶಿರಗಳನ್ನ ಮರೆದು ಜಯಶಾಲಿಯಾಗಿ ಜಯಸಿರಿ ಪಟ್ಟಣ ಕಟ್ಟದಿದ್ದರೆ ನಾನು ನಿನ್ನ ಆಜ್ಞಾಧಾರಕ ನಿನ್ನ ಬಲವಾದ ಆಯುಧರಿಸಿ ಸಾರ್ಥಕವೇನು? ಜಾಗೃತಿಯಿಂದ ಎನ್ನಿಗೆ ನೇಮ ಆ ಕಬ್ಬು ಅನುಸರಣ ಸೇರಿಸಿ ಬರುವ ಎಂಬ ಪಟ್ಟಣ. ಎಲ್ಲ ಸುದರ್ಶನ ನಾನು ಬಲ್ಲೆನು ನಿನ್ನಯ ಸೂರತನ, ಆದರೆ ಈಗ ನಿನ್ನ ವಿನಯವಮ್ಮ ಈ ಕಾರ್ಯವಮ್ಮ ಯಾರು ಮಾಡಲಾರರು. ಎನ್ನ ಮಾನ ಅಭಿಮಾನವಮ್ಮ ಕಾಯುವ ರಕ್ಷಿಸುವರು ಯಾರು ಇಲ್ಲ. ಎಲ್ಲ ಸುದರ್ಶನ ಆ ಕೂಳರಿಗೆ ಮನುಜ ಮಾತ್ರವರಿಂದಲೂ ಯಾವ ಪ್ರಾಣಿಗಳಿಂದಲೂ ಮರಣವಿಲ್ಲ. ಎಲ್ಲ ಸುದರ್ಶನ ಆಹೋ ದೇವಾ, ಆದ ಕಾರಣ ನೀನು ಆ ರಾಕ್ಷಸರೊಂದಿಗೆ ಯುದ್ಧವನ್ನು ಮಾಡಿ ಜಯಶಾಲಿಯಾಗಿ ಬಾ ಎಂದು ಆಶೀರ್ವಾದವನ್ನು ಮಾಡಿರುವನು. ಈ ಕ್ಷಣವೇ ಸಮರಕ್ಕೆ ಹೋಗಿ ಹಾ ಮದಾಂಧರಂ ಯಮಪುರಕ್ಕೆ ಸೇರಿಸು. ನಿನ್ನ ಪ್ರತಾಪವು ಮೂರು ಜಗಕ್ಕೆ ತಿಳಿಯಲಿ ಸುದರ್ಶನ. ಹೋಗಿ ಜಯಶಾಲಿಯಾಗಿ ಬಾ ಈ ಕ್ಷಣ. ಬೆಳ್ಳ ತನಕನಕಂತ ವಾಕ್ಷಾಮ ಕುಂದ್ರಂಗದೇನ ನೋಡ್ ನಗದ್ ನೋಡ್ಗ ನಾಪ ಊರು ಉದ್ಧಾರ ಮಾಡತ್ತಿದ್ದಂಗದೇನ ಬೆಳ್ತಂಗ ಕುಂದ್ರಬೇಕಂದ ಕಡೆ ಕಂದನಾದ ಸುದರ್ಶನ, ಆಹೋ ಅಮ್ಮಯ್ಯ, ಹೇಳುವಿನು ಚೆನ್ನಾಗಿ ಕೇಳು. ಅದೇನೋ ಚೆನ್ನಾಗಿ ಹೇಳು ಮಾತೆ. ಮಗನೇ ಜಗದಿ ಮಹಾಶೂರನೇ ವೀರ ಸುದರ್ಶನ, ಮಗನೇ ವೀರ ಸುದರ್ಶನ. ಮಗನೇ ಜಗದಿ ಮಹಾಶೂರನೇ ವೀರ ಸುದರ್ಶನ, ಮಗನೇ ವೀರ ಸುದರ್ಶನ.
ಇಡಪ್ಪ ಪೆಟ್ಟಿಗೆ ಮೇಲೆ ದೇವ್ರೆ ನೀನು ಮಾಡಿದ ಗಣಂಕ ಅಮ್ಮಯ್ಯ ಆ ದುರ್ಮಾರ್ಗರಾದ ಶಕ್ತಿ ಸುಧನ ಪ್ರಸೂದರನ್ನು ಸಂಹರಿಸಿ ಬಾ ಎಂದು ನಿನಗೆ ಜಯಧಾರ್ತಿಯನ್ನು ಮಾಡುವೆನು. ಖಂಡಿತವಾಗಿಯೂ ಸಂಬಂಧಿಸಬಾರದು ಮತ್ತೆ ಈ ಪೀಠವನ್ನು ಅಲಂಕರಿಸು ಪುತ್ರ ಕೋಮಲ ಗಾತ್ರ. ನಿನ್ನ ಇಷ್ಟದಂತಾಗಲಿ ಮಾತೆ. ಸಂಗರದಿ ಸೂರರಾಣಿ ಜಯ ಸುತನಯನೇ ಬೆಳಗುವೆನ ಜಯದಾರ ವೀರತನಯನೇ. ನೀಡಲಾಗಿ ವಿಜಯ ಮಾಲೆಯೋ ನಿನಗಾಗದು ಹೋಗುತ್ತನಯ ಎಂದು ಅಪಜಯ ರಣ ಸಾಂದಣಿಯಲ್ಲಿ ಬಿದ್ದರ ತೋರಿಸುತ್ತನಯ ನಿನಗಾಗಲಿ ಜಯ. ಶಕ್ತಿ ಶೋಧನ ಪ್ರಶೋಧನ ಬರಪ್ಪ. ಶಕ್ತಿ ಸುಧನ ಪರಿಶುಧನ ಬರಪ್ಪ. ಶಕ್ತಿ ಸುಧನ ಪರಿಶುಧನ ಕಂದನಾದ ಸುದರ್ಶನ ಆಹೋ ಅಮ್ಮಯ್ಯ ಆ ದುರ್ಮಾರ್ಗರಾದ ಶಕ್ತಿ ಸುಧನ ಪ್ರಸೂದರನ್ನು ಸಂಹರಿಸಿ ಬಾ ಎಂದು ನಿನಗೆ ಜಯದಾರ್ತಿಯನ್ನು ಮಾಡಿರುವೆನು. ಖಂಡಿತವಾಗಿಯೂ ಸಂಹರಿಸಿ ಬರುವೆನು ಮಾತೆ. ನೀನು ಜಯಶಾಲಿಯಾಗಿ ಬಾ ಪುತ್ರ ಕೋಮಲ ಗಾತ್ರ. ನಿನ್ನ ಇಷ್ಟದಂತೆ ಆಗಲಿ. ಬೋಳಿ ಬೋಳಿ ರೇ ಎಲ್ಲ ಸಾರಥಿ. ಭೂಪತಿ ಜಾ- ಬೋಳಿ ಬೋಳಿ ರೇ ಎಲ್ಲ ಸಾರಥಿ. ಭೂಪತಿ ಜಾಗೃತಿಯಿಂದ ರಥವನ್ನು ತಂದು ನಿಲ್ಲಿಸು. ದಿವ್ಯತರವಾದ ಅಶ್ವಾಂಗಳ ಬಂಧಿಸೋ. ಹಾ ಬೋಳಿರೇ ಲೋಹಾವತಿಯ ರಕ್ಕಸರಾದ ಶಕ್ತಿ ಶೋಧನ ಪ್ರಶೋಧನರೆಂಬ ಆ ಮದಾಂಧರಿಗೆ ಸುದರ್ಶನೆಂಬ ಪರಾಕ್ರಮಿಯು ಮಕ್ಕ ಮಾರಿಯಂತೆ ಬರುತ್ತೀರೆಂದು ಮೊದಲ ಸುದ್ದಿ ಅಂತ ಹಾ ಮದ್ರಥವು ಮಾರಿಸರ್ದೆ ಆ ಭ್ರಷ್ಟರ ಮುಂಭಾಗಕ್ಕೆ ರಥವು ಮಾರಿಸಿದ ಜಾಗೃತಿ. ಎತ್ತ ಅದ ಅದ ಸಾರಥಿ ಭೂಪತಿ ಈ ಲೋಹಾವತಿ ಎಂಬ ಪಟ್ಟಣ ಮಾಡಿದ್ಯಾ ನೋಡಿದೇವ ರಂ ದುಃಖಪಡಿಸಿ ಪರನಾರಿಯರಂ ಸರಿಯಲ್ಲಿರಿಸ ಮುನಿಗಳ ತಪಸ್ಸುಗಳನ್ನು ಭಂಗಪಡಿಸ ಯಜ್ಞ ಯಾಗಾದಿಗಳನ್ನು ಕಡಿಸ ಅಧರ್ಮ ಅಕ್ರಮ ಮತ್ತರಾಗಿರುವ ಅಧಮರ ಮಾಡಿದ್ಯಾ ನೋಡಿದೇವ ಆ ಸರತೆ ಭೂಪತಿ ಬಳಿರಿ ಜಗತ್ ಕಲ್ಯಾಣಾರ್ಥ ಕಾರ್ಯವಂ ಸಾಧಿಸ ಶ್ರೀ ವಿಷ್ಣುವಿನ ಸೇವಾ ಕಾರ್ಯವಂ ಮಾಡುವ ದುರಿಣ ಹಾ ಬಾಪ್ರೇ ಆ ಅಧಮರು ಇಲ್ಲಿಯ ತನಕ ಮಾಡಿರುವ ದುಷ್ಟ ಕಾರ್ಯಗಳನ್ನು ನೆನೆಸಿಕೊಂಡರೆ ಹಾ ಬಳಿರಿ ಎನ್ನ ಹೃದಯದ ಕೋಪಾರಭಸವು ಬಡಿದೆಬ್ಬಿಸಿದಂತಾಗುವುದು. ಅದ ಆ ಸರತೆ ಭೂಪತಿ ಎನ್ನ ದೃಢತರ ಶಕ್ತಿಗಿಂದ ಈ ಮದಾಂಧರ ಸುರಗಳನ್ನು ಕಡಿದು ಹಾ ಈ ದರ ಮಂಡಳದ ಸುದರ್ಶನ ಅಸ್ತ್ರದ ದೆಬ್ಬೆಗೆ ಎದುರಾಗಿ ನಿಲ್ಲುವಂತ ಅಸ್ತ್ರ ವಂಶದವರು ಯಾರಿಲ್ಲವೆಂಬಂತ ಜಯ ಬೀರ ಮಾಡಿಸುವ
ತದ್ಮದ ಮೂರ್ಖರ ಗರ್ಭ ಮಟಗಿಸುವೆ ಯಮನಗರಿಗೆ ಸೇರಿಸುವೆ ಹಾ ಸಾರಥ್ಯ ತಡ ಮಾಡದೆ ಆ ಧನುಜರ ಮಿದ್ದಕ್ಕೆ ಬರೆಯೋಳ ಜಾಗ್ರತೆ ನಿನ್ನ ಸಂತಗಳೇ ಬೂದುಬುದೆ ದಿಟ್ಟ ಏ ಸ್ವಲ್ಪ ಹಿಂದಕ್ಕೆ ಸೇರಪ್ಪ ಅವ್ರ ಹೆಣ್ಮಕ್ಳು ಹೊರಗೆ ಗುಡು ಸ್ವಲ್ಪ ಗಂಡ್ಮಕ್ಳು ಹಿಂದಕ್ಕೆ ಸೇರಿ ಸ್ವಲ್ಪ ಅವ್ರ ಹೆಣ್ಮಕ್ಳು ನಿನ್ ಚೆಂದ ನೋಡ್ಬೇಕಾ ಹಿಂದಕ್ಕೆ ಸೇರಿ ಸ್ವಲ್ಪ ಆಹೋ ಅನುಜನಾದ ಪ್ರಸಾದನ ಆಕೋ ಅಣ್ಣನಾದ ಶಕ್ತಿ ಸೂದನನೇ ಒಳಗರ್ಚನ ಗೋಳಿನ ಹಿರಣ್ಯ ಕಶ್ಯಪನ ಕೊಂದ ವಿಶ್ವರೂಪನು ಅಥವಾ ದಕ್ಷ ಬ್ರಹ್ಮನ ಕೊಂದ ವೀರಭದ್ರನ ತರ್ಕಾಸುರನ ಸಂಹಾರ ಮಾರಿ ಹಾರುಮುಖದ ಜಡಮುಖನು ಆಗಲೇ ಗೋಳಿನ ಈ ಕ್ಷಣವನ್ನು ಬಿಡಿದು ನಮ್ಮ ರಾಜಧಾನಿ ದ್ವಾರಕ್ಕೆ ಹೆಬ್ಬಾಲಿಗೆ ತೋರಣವನ್ನು ಕಟ್ಟುವಂತನಾಗುತ್ತಮ್ಮ ನೋಡಿ ನಿನಗೆ ನೇಮ ಬಳಿರ್ಯೇ ಚಂಡನಾದ ಆಕೃತನೇ ಬಿಡು ಬಿಡು ನಿನ್ನ ಸಂಶಯವನ್ನು ಬೇಗನೆ ಬಳಿರೆ ನಮ್ಮ ಕಡು ಪರಾಕ್ರಮಕ್ಕೆ ಎದುರಿ ಅದಮನು ಧಾವನೆ ಇರಲಿ ಈ ಕ್ಷಣವೇ ಅವನ ಹಿಡಿದು ತಂದು ನಿನ್ನ ಎದುರಿನಲ್ಲಿ ನಿಲ್ಲಿಸುವೆ ಪಡವೀಪತಿ ನೋಡೆಲ್ಲ ಸಾಹಸದ ರೀತಿ ಬಳಿರ್ಯೇ ಎಲೈ ಸುದರ್ಶನ ಎಂಬ ಭ್ರಷ್ಟನೇ ಎನ್ನ ಮುಂದೆ ತೋರದಿರು ನಿನ್ನ ಅಟ್ಟಾಸವ ಬೇಗನೆ ಖಂಡಿತವಾಗಿ ತೋರಬಲೆ ಅಥವಾ ನೀನು ದಾವ ದೊಡ್ಡ ಪರಾಕ್ರಮಿ ಎಂದು ಎನ್ನಡದ ಸಮರಕ್ಕೆ ಬಂದಿರುವಿ ಎಲೈ ಕುಲ್ಲನೇ ನಿನ್ನಿನ ದಿನ ನಿನ್ನಂಧರಿಸಿ ಯುದ್ಧಕ್ಕೆ ಬಂದ ನಿನ್ನೊಡೆ ಅಂಜುಪುರುಕ ವಿಷ್ಣುವಿನ ಅವಸ್ಥೆ ಕಣ್ಣಿನಿಂದಲೇ ಕಡ್ಡು ಆಗ ನೀನು ಮಾಡಿದ ಕಾರ್ಯವೇನು ಎಲೈ ಮೂಢಮತಿಯೇ ಈಗ ಒಳ್ಳೆಯ ಮಾತಿನಿಂದ ಹಿಂದಕ್ಕೆ ಹೋದರ ನಿನ್ನ ಮರ್ಯಾದೆ ಉಳಿಯುವುದು ಎಲ್ಲವಾದರ ಬಳಿರೆ ಅವನ ಸಮ್ಮುಖದೊಳಗೆ ನಿನ್ನ ಹೆಸರು ನಿರ್ನಾಮವಾಗುವುದು ನೋಡು ಎಲೈ ಕುಲ್ಲನೇ ನಿನ್ನ ಅಹಂಕಾರಕ್ಕೆ എന്നോಳು ನಿನ್ನ ಛಲ ಸಾಧಿಸಿದರೆ ನಿನ್ನಂ ಚಿನ ಚಿದ್ರಗೈದು ಬಿಡುವೆ ಲೈ ಸುದರ್ಶನ ಎಂಬ ಜಾಣ ಲೈ ಪ್ರಚೋದನೆ ಎಂಬ ಋತ ಎನ್ನ ಕೋಪಾತುರಕ್ಕೆ ಆಹುತಿಯಾಗದೆ ಎನ್ನದ ಬಂದ ಹಾದಿಯ ಮಿಡಿದು ಹೋಗು ಸುದರ್ಶನ ಎಲ್ಲವಾದರೂ ಸೇರಿಸುವನೆ ನಿನ್ನೆ ಯಮಸಾಧನ ಬಳಿರ್ಯಲೈ ಮದ ಬಂದಿದ ಮದ್ದಾನೆಯಂತೆ ನಿನ್ನಯ ಆಡಂಬರಂ ಪಚ್ಚಿಕೊಂಡರೆ ನಿನ್ನಂತ ಕುಲ್ಲ ರಕ್ಕಸನಿಗೆ ಈ ರಕ್ಕಸ ಸಂಹಾರ ಸುದರ್ಶನಿಗೆ ಅದಕ್ಕೆ ಹುಟ್ಟಿದ ಎಲೈ ಬಂಡ ಎಲೈ ಕುಲ್ಲನೆ ಬಳಿರ್ಯ ಈ ಮಂಡಳವನ್ನು ನಡು ಬುಗುರಿಯಂತ ಆಟಿಸುವ ಭುಜಬಲ ತ್ರಾಣವುಳ್ಳ ಎಣ್ಣೆಗೆ ಭಯ ಉಂಟಾಗುವುದೇ ಎಲೈ ಮೂಢಮತಿಯೇ ನಿಮಗೆ ಆ ಸದಾಶಿವನು ಕೊಟ್ಟ ವರದ ಪ್ರಭಾವದಿಂದ ನಿಮಗೆ ಜಯ ಉಂಟಾಗಿರುವುದಲ್ಲದೆ ನಿಮ್ಮ ಶಕ್ತಿಯಿಂದಲ್ಲ ಎಲೈ ಕುಲ್ಲನೇ ಎಲೈ ಕಳ್ಳ ಕೃಷ್ಣನ ಮಗನೇ ಆ ಸರ್ಪಭೂಷಣನೇ ಜೀವಿಗಳಲ್ಲಾದವರಿಂದ ಮರಣ ಉಂಟಾಗಲೆಂದು ಕೊಟ್ಟ ವರದ ರೀತಿಯನ್ನು ಮರೆತಿರುವಿರಾ ಛೀ ಮದ ಅಂದರೆ ಎಲೈ ಮೂಢಮತಿಯೇ ಆದ ಕಾರಣ ನಾನು ಜೀವಿಯಲ್ಲ ಇದು ಆಯುಧವಾದ ಕಾರಣ ಬಳಿರ ನನ್ನ ಕೈಯಲ್ಲಿ ಖಂಡಿತವಾಗಿಯೂ ನಿಮ್ಮ ಪ್ರಾಣ ಉಳಿಲಾರದು ಮುಡ್ರೆ ಜಾಗ್ರತೆಯಿಂದ ಯುದ್ಧಕ್ಕಿಲ್ಲದೆ ಪರಮ ಬಳಿರ್ಯೇ ಎಲೈ ಸುದರ್ಶನ ಎಂಬ ಶೂರ ನಿನಗೆ ಗೊತ್ತಿಲ್ಲ ನಮ್ಮ ಪರಾಕ್ರಮದ ವಿಚಾರ ಎಲೈ ಸುದರ್ಶನ ಎಂಬ ಭ್ರಷ್ಟನೇ ಎಲೈ ಪ್ರಚೋದನೆ ಎಂಬ ಭ್ರಷ್ಟನೇ ಬಳಿರೆ ಹಲ ನೀನು ಅಂದಕೊಂಡಷ್ಟು ಸುಲಭವಲ್ಲ ನಮ್ಮನ್ನು ಗೆಲ್ಲುವುದಕ್ಕೆ ಖಂಡಿತವಾಗಿಯೂ ಗೆಲ್ಲುವುದಿಲ್ಲ ಎಲೈ ಕುಲ್ಲನೆ ಎಲೈ ಅದಮ್ಮ ಬಳಿರೆ ಹಲ ನಮ್ಮ ಕಟು ಪರಾಕ್ರಮಕ್ಕೆ ಎದರಿ ಸುರ ಹರ ಗರುಡ ಗಂಧರ್ವ ಯಕ್ಷ ಸಿದ್ಧ ಸಾಧ್ಯರು ದಿಕ್ಕಿಗೆ ಓಡಿ ಹೋದರು
ಎಲೈ ಮೂಢಮತಿಯೇ ಎಲೈ ಎಲೈ ಅದಮ್ಮ ಬ್ರಹ್ಮ ವಿಷ್ಣು ರುದ್ಯಾತ್ರ ಆಯುಧವೆನಿಸಿದ ನೀನು ಎನ್ನನ್ನು ಕಂಡಂತೆ ಮಾತನಾಡುವಿಯಾ? ಖಂಡಿತವಾಗಿಯೂ ಮಾತನಾಡಬಲ್ಲ ಅದಮ್ಮ. ನಿನ್ನಂತ ಅಲ್ಪನು ಎನ್ನನ್ನು ಗೆಲ್ಲಲು ಸಾಧ್ಯವೇ ಮುಣಮತಿ? ನನ್ನನ್ನು ಗೆಲ್ಲುವನೆಂಬ ನಿನ್ನ ಮನದ ಪ್ರಾರ್ಥಿಯನ್ನು ಬಿಡು ಸುದರ್ಶನ. ಎನ್ನ ಪಾದಕ್ಕೆ ಶರಣಾಗಿ ಹೋಗಿ ನಡಿಯಿಂದಕ್ಕೆ ಈ ಕ್ಷಣ. ಆಯ್ತಾ ಮಾತನಂತಾಗ ಹೇಳ. ಬಳಿರ್ರೆ ಎಲೈ ಪ್ರಚೋದನೆಂಬ ರಕ್ಕಸಮ್ಮ. ಎಲೈ ಕಳ್ಳ ಕೃಷ್ಣನ ಮಗನಾದ ಸುದರ್ಶನನೆಂಬ ಜಾಣ. ಬಳಿರೆ ಹಿಂದಕ್ಕೆ ನಿಮಗಿಂತಲೂ ಮಿಕ್ಕಿ ಮೀರಿದ ಅನೇಕ ಮಂದಿ ದಾನವರ ಶಿರಗಳನ್ನ ಕಡಿದುಳಿಸಿದ ಮುಂದೆ ನಿನ್ನ ಜಂಬ ಕೊಚ್ಚಿಕೊಳ್ಳುವಿಯಾ? ಎಲೈ ಮೂಢಮತಿಯೇ ಸಾವು ಸಮೀಪಿಸಿದವರಿಗೆ ಸಾವಧಾನದ ನೀತಿ ತಿಳಿಯದೆಂಬಂತೆ ನನ್ನೆಯ ಹಿತಾವಚನಗಳು ನಿನ್ನಗೆ ಕರ್ಣ ಕಠೋರವಾಗುವ. ಎಲಯ್ಯದಮ್ಮ ಎಲೈ ಮೂಢಮತಿಯೇ ಇನ್ನು ತಡವ್ಯಾತಕ್ಕೆ ಎದುರಾಗುವುದಕ್ಕೆ ಎನ್ನೆ ಶರಗಳು ಬರುವವು ನಿನ್ನ ಹೆಸರಕ್ಕೆ ಕಡ್ಡದು ಕೆಡವುವೆ ಶ್ರೀಮನ್ ಮಹಾವಿಷ್ಣುವಿನ ಪಾದಕ್ಕೆ ಮೂರ್ಖ ಮಾಡಿದ್ರೆ ತಕ್ಕ.